ಈಗ ನಮ್ಮ ಜೊತೆ ಇದ್ದಾರೆ ಲಕ್ಷ್ಮೀ ಶಾಮಣ್ಣಯ್ಯರು. ಬಹುಶಃ ಧರ್ಮಸ್ಥಳ ಮೇಳ ಅಂತ ಗೊತ್ತಿದ್ದವರಿಗೆ ಲಕ್ಷ್ಮೀ ಶಾಮಣ್ಣಯ್ಯರ ಪರಿಚಯ ಮಾಡಬೇಕಾಗಿ ಇಲ್ಲ. ನಮ್ಮ ಕರಾವಳಿಯ ಕಂಡುಕಲೆ ಯಕ್ಷಗಾನದ ಹಿಮ್ಮೇಳದಲ್ಲಿ ಲಕ್ಷ್ಮೀ ಶಾಮಣ್ಣಯ್ಯರು ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಒಟ್ಟಾರೆಯಾಗಿ ಅವರ ಕಲೆಯ ಬಗೆಗಿನ ಅಭಿಮಾನ ಹಾಗೂ ಅವರ ಕಲೆಯ ಜೊತೆಗಿನ ಅವರ ಜೀವನದ ಬಗ್ಗೆ ಅವರನ್ನು ನಾವು ಮಾತಾಡಿಸೋಣ. ನಮಸ್ಕಾರ ಲಕ್ಷ್ಮೀ ಶಾಮಣ್ಣಯ್ಯರೇ. ನಮಸ್ಕಾರ. ಸರಿ, ಈಗ ಪ್ರಾರಂಭದಲ್ಲಿ ನಿಮ್ಮ ಮನೆ ಮತ್ತು ಪರಿಸರ ಹೇಗಿತ್ತು? ನಿಮ್ಮ ಶಾಲೆಗೆ ಹೋಗುವಾಗ ನಿಮ್ಮ ಮನೆಯಲ್ಲಿ ಯಾರ್ಯಾರೆಲ್ಲ ಇದ್ದರು? ನಿಮ್ಮ ತಂದೆ ತಾಯಿಗೆ ನೀವು ಹೇಗೆ ಇದ್ರಿ, ಅದರ ಬಗ್ಗೆ ಸ್ವಲ್ಪ ಹೇಳಿ ಸರ್. ಅಂದರೆ ನಮ್ಮ ಕುಟುಂಬ ಕೃಷಿಕ ಕುಟುಂಬ, ತಂದೆಯವರು ಕೃಷಿಕರೇ ಆದರೆ ಕಲಾವಿದರು. ಕಲೆ ಬಗ್ಗೆ ಅವರಿಗೆ ಅಪಾರ ಅಭಿಮಾನ. ಅವರು ಒಂದೆರಡು ಕಲೆ ಅಲ್ಲ, ಎಲ್ಲ ಕಲೆಯಲ್ಲಿಯೂ ಪ್ರಸಿದ್ಧರು ಅವರು. ಯಕ್ಷಗಾನ, ಸಂಗೀತ, ನಾಟಕ, ಚೆಂಡೆ, ಮೃದಂಗ, ಚಿತ್ರಕಲೆ ಎಲ್ಲದರಲ್ಲಿದ್ದರು ಅವರು. ಅವರು ಆ ಕಾಲದಲ್ಲಿ ಒಳ್ಳೆಯ ಅರ್ಥಧಾರಿ. ಅವರ ಹೆಸರೆಂತ? ವಿಷ್ಣು ಅಮ್ಮಣ್ಣಯ್ಯ ಅಂತ. ನಮ್ಮ ಊರು ಸುಬ್ರಹ್ಮಣ್ಯ, ಸುಳ್ಯ ತಾಲೂಕಿನ ಬಳ್ಪ ಗ್ರಾಮ, ಸುಬ್ರಹ್ಮಣ್ಯಕ್ಕೆ 10 ಕಿಲೋಮೀಟರ್. ಅವರು ಪ್ರಚಾರಕ್ಕೆ ಬರಲಿಲ್ಲ, ಯಾಕೆಂದರೆ ಆವಾಗ ಇವಾಗ ಇರುವಂಥ ಪ್ರಚಾರದ ಮಾಧ್ಯಮಗಳು ಇರಲಿಲ್ಲ. ಮನೆಯಲ್ಲಿ ತಂದೆ ಅಣ್ಣಂದಿರಿಬ್ಬರು, ಮೋಹನ್ ರಘು ಅಂತ, ಒಬ್ಬರು ಮೃದಂಗ ವಿದ್ವಾನ್ ಆರ್ಟಿಸ್ಟ್ ಚಿತ್ರಕಲಾವಿದರು, ಮತ್ತೊಬ್ಬರು ಸಂಗೀತ ವಿದ್ವಾನ್ ವಯಲಿನ್. ಅತ್ತಿಗೆ ಅಕ್ಕ ಎಲ್ಲರೂ ಸಂಗೀತದವರೇ. ಅದು ಸಂಗೀತ ಬರಲಿಕ್ಕೆ ಏನಾದರೂ ಕಾರಣ ಅಂತ ಉಂಟಾ? ಸಂಗೀತ ಬರಲಿಕ್ಕೆ ನಮ್ಮ ಅಮ್ಮಣ್ಣಯ್ಯ ಕುಟುಂಬ ಮೊದಲಿಂದಲೂ ಹಾಗೆ, ಎಲ್ಲರಿಗೂ ಕಲೆಯ ಬಗ್ಗೆ ಏನಾದರೂ ತುಂಬ ನಂಟು. ಆದ ಕಾರಣ ಹಾಗಿರುವಾಗ ಅದರಲ್ಲೇ ಬೆಳೆದವರು ನಾವು, ಅದೇ ಪರಿಸರದಲ್ಲಿ. ಆದರೆ ನನಗೆ ಒಂದು SSLC ಆಗುವವರೆಗೆ ಇದರಲ್ಲಿ ಅಷ್ಟೇನು ಇಂಟ್ರೆಸ್ಟ್ ಇರಲಿಲ್ಲ. ಎಲ್ಲ ಗೊತ್ತಿತ್ತು, ಮನಸ್ಸಿನಲ್ಲಿ ಎಲ್ಲ ಇತ್ತು, ಆದರೆ ಅದರಲ್ಲಿ ಹೋಗಲಿಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಚಿತ್ರಕಲೆ ಮಾತ್ರ ನನಗೆ ಅದು ಆವಾಗ ತುಂಬ ಇಷ್ಟ. ಮಾಡೆಲ್ ಮಾಡೋದು, ಚಿತ್ರಕಲೆ, ಮಣ್ಣಿನಲ್ಲಿ ಮೂರ್ತಿಗಳನ್ನು ಮಾಡೋದು, ಇಂಥದ್ರಲ್ಲೆಲ್ಲ ತುಂಬ ಇಷ್ಟ. ಮಾಡ್ತಿದ್ರ? ತುಂಬ ಮಾಡ್ತಿದ್ದೆ. ನಾನು ಹೈಸ್ಕೂಲಿಗೆ ಧರ್ಮಸ್ಥಳಕ್ಕೆ ಹೋಗ್ತಾ ಇರುವಾಗಲೂ ಆಗಲೂ ಮಾಡ್ತಿದ್ದೆ ರಟ್ಟಿನಲ್ಲಿ ಏನೆಲ್ಲ. ನಿಮ್ಮದು ಶಾಲೆಯಲ್ಲಿ ಅದು ಬಳ್ಪ ಶಾಲೆ ಅಂತ 7ನೇ ತರಗತಿ 5ನೇ ತರಗತಿ ಇತ್ತು. ಅಲ್ಲಿ ಆದ ನಂತರ ಧರ್ಮಸ್ಥಳಕ್ಕೆ ಹೋದೆ. ಮತ್ತು ಧರ್ಮಸ್ಥಳದಲ್ಲಿ ಶಾಲೆಯಲ್ಲಿ ನಮಗೆ ಮಾಸ್ಟರ್ಗಳು ತುಂಬ ಇದಕ್ಕೆ ಪ್ರೋತ್ಸಾಹ ಕೊಡ್ತಿದ್ರು. ರಘುನಾಥ ರೈ ಅಂತೊಬ್ರು, ಮತ್ತೊಬ್ರು ಇದ್ರು ರಘುನಾಥ ಅಂತೇಳಿ, ಮತ್ತು ಹಿಂದಿ ಪಂಡಿತರು ಒಬ್ಬರಿದ್ರು, ರಘುನಾಥ ರೈ ಅಂತೇಳಿ ಒಬ್ಬರಿದ್ರು. ಅವರೆಲ್ಲ ಯಕ್ಷಗಾನದ ಅರ್ಥಧಾರಿಗಳೇ. ಮತ್ತು ಅಲ್ಲಿ ಆವಾಗವಾಗ ತಿಂಗಳಿಗೊಮ್ಮೆ ಯಕ್ಷಗಾನ ತಾಳಮದ್ಲೆ ಮಾಡುವ, ಆಟ ಮಾಡುವ ಶಾಲೆಯಲ್ಲಿ. ಹುಡುಗರಿಗೆಲ್ಲ ಅರ್ಥಗಾರಿಗೆಲ್ಲ ಬಾಯಿಪಾಠ ಹೇಳಿಕೊಟ್ರೆ ಎಲ್ಲ ಸಾಕಾಗ್ತಿತ್ತು. ತಾಳಮದ್ಲೆ 1 ಗಂಟೆ ತರ್ದು ಚೆಂಡೆ ಬಾರಿಸಲಿಕ್ಕೆ ಮೊದಲೇ ಬಾರಿಸಲಿಕ್ಕೆ ಒಬ್ಬ ಪಿಯೋನ್ ಇದ್ರು, ಮತ್ತೆ ಜನಾರ್ದನ ತೋಳ್ಪಡ್ತಾ ಇದ್ರು. ಅವ್ರು ನನ್ನ ಕ್ಲಾಸೆ, ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ ಗೊತ್ತಿತ್ತು. ಆವಾಗಲೇ ಅವ್ರು ಸ್ವಲ್ಪ ಸ್ವಲ್ಪ ಬಾರಿಸ್ತಿದ್ರು. ಆದರೆ ಭಾಗವತಿಗೆ ಮಾಡಲಿಕ್ಕೆ ಯಾರಿಗೆ ಗೊತ್ತಿತ್ತು? ನಾನೆಲ್ಲ ಅಲ್ಲಿ ಆವಾಗ ಭಾವಗೀತೆ ಇದರಲ್ಲೆಲ್ಲ ತಾಲೂಕು ಲೆವೆಲ್ನಲ್ಲೆಲ್ಲ ಬಹುಮಾನ ಪಡ್ಕೊಂಡಿದ್ದೆ ಶಾಲೆಯಲ್ಲಿ. ಓಹೋ, ನಿಮಗೆ ಇದರಲ್ಲಿ ಆಸಕ್ತಿ ಇಲ್ಲದಿದ್ರು ನೀವು ಇದಕ್ಕೆಲ್ಲ ಹೋಗಿದ್ದೀರಿ? ಅದೆಲ್ಲ ಮಾಡ್ತಿದ್ದೆ, ಸಾಧಾರಣ ಎಲ್ಲ ಗೊತ್ತಿತ್ತು. ನೀನು ಹಾಡು ಅಂತ ಹೇಳಿದರು, ಹಾಡು ಅಂತ ಹೇಳಿದ್ರು. ಮತ್ತು ಬಾಜ್ಜನ ಹೇಳಿದರು, ನಮ್ಮ ತೋಳ್ಪಡ್ತಾರೆ, ನಿಂಗೆ ಸ್ವಲ್ಪ ಟ್ರೈನಿಂಗ್ ಕೊಡ್ತೇನೆ, ಹಾಡು ನೀನು ಅಂತೇಳಿ. ಹಾಗೆ ಯಾವ ಪ್ರಸಂಗ ಮಾಡು ಅಂತ ಹೇಳಿದ್ರು, ಪ್ರಸಂಗವನ್ನು ನಾನೇ ಹೇಳಿದೆ. ಯಾಕಂತೇಳಿದ್ರೆ ತಂದೆಯವರು ಮನೆಯಲ್ಲಿ ಶಿಷ್ಯಂದಿರಿಗೆ ಹೇಳಿಕೊಡ್ತಿದ್ದದ್ದು ಪಂಚವಟಿದ್ದು ಇದೆಲ್ಲ ಪ್ರಸಂಗದ ಪದ್ಯಗಳು ನನಗೆ ಬಾಯಿಪೇಟ ಬರ್ತಿತ್ತು. ಅದು ಎಂಥದ್ದು ಅಲ್ಲಿ ಕೂತು ಹಾಡಿ ಆಯಿತು, ಒಳ್ಳೆಯದಾಯಿತು. ಆಮೇಲೆ ಅಲ್ಲಿ ಆಗುವ ಪ್ರೋಗ್ರಾಮ್ಗಳಿಗೆಲ್ಲ ಶಾಲೆಯಲ್ಲಿ ಕೆಲವೆಲ್ಲ ಆಗಿದೆಲ್ಲ, ತಾಳಮದ್ಲೆ ಆಟ ಎಲ್ಲ ಆಗಿದೆ. ನಾನೇ ಭಾಗವತ, ಭಾಗವತರಾಗಿ ಒಂದು ಹಾಗೆ ತಂದೆಗೆ ತುಂಬ ಖುಷಿಯಾಗ್ತಿತ್ತು, ಒಬ್ಬ ಭಾಗವತ ರೆಡಿ ಆದ ನಮ್ಮಲ್ಲಿ ಅಂತೇಳಿ. ಯಾಕೆಂದೇಳಿದ್ರೆ ತಂದೆಯವರು ಭಾಗವತಿಗೆ ಅಂತೇಳಿಯೇ ನನ್ನ ದೊಡ್ಡಣ್ಣ ಮೋಹನ್ ಅಂತೇಳಿ ಮೃದಂಗಿಷ್ಟು, ಅವರು ಒಳ್ಳೆ ಸ್ವರ ಇತ್ತು, ಅವರನ್ನು ಹೇಳ್ತಾ ಇದ್ರು. ಆದರೆ ಅವರು ಮೃದಂಗ ಕಲಿತು ಆಮೇಲೆ ಚಿತ್ರಕಲಾವಿದರಾಗಿ ಬೆಂಗಳೂರಿಗೆ ಹೋದರು. ಇನ್ನೊಬ್ಬ ಅಣ್ಣ ರಘುರಾಮ್ ಅಂತ, 300 VR ರಘುರಾಮ್ ಅಂತ, ಇಲ್ಲಿ ಮರಾಠ ಎಲ್ಲ ಇದ್ರು, ಅವರ ಒಟ್ಟಿಗಿದ್ದವರು. ಅದಕ್ಕಾಗಿ ಅವರಿಗೆ ಸಂಗೀತ ಕಲಿಸಿದ್ದು ತಂದೆ. ಅಂದರೆ ಯಕ್ಷಗಾನ ಭಾಗವತಿಕ ಮಾಡುವ ರಾಗ ಗೊತ್ತಿಲ್ಲದೆ ಇರಬಾರ್ದು, ಅಂದರೆ ಯಕ್ಷಗಾನ ಶೈಲಿ ಇರಬೇಕು, ಆದರೆ ರಾಗ ಸಂಚಾರ ಮಾಡುವಾಗ ಅದು ಒಂದು ರಾಗದಿಂದ ತಪ್ಪಿ ಮತ್ತೊಂದು ರಾಗಕ್ಕೆ ಹೋಗಬಾರ್ದು ಅಂತ ಹೇಳುವ ಕಾರಣಕ್ಕೆ ಆ ರಾಗ ಶುದ್ಧ ಬೇಕು ಅಂತ ಹೇಳುವ ಕಾರಣಕ್ಕೆ ಅವರಿಗೆ ಸಂಗೀತ ಕಲಿಸಿದ್ದು. ಆದರೆ ಅವರೇನು ಕಾಂಚನದಲ್ಲಿ ಕಲಿತಾಗುವಾಗ ಅವರು ತುಂಬ ಪ್ರತಿಭಾವಂತರಾದರು, ಅಲ್ಲಿ ವಯಲಿನ್ ಕಲಿತರು, ವಿದ್ವಾನ್ ಆಯಿತು. ಇಷ್ಟೆಲ್ಲ ಆಗುವಾಗ ಅವರಿಗೆ ಮತ್ತೆ ಪುನಃ ಯಕ್ಷಗಾನಕ್ಕೆ ಬರಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಮನಸ್ಸು ಬರಲಿಲ್ಲ. ಅವರನ್ನು ಮತ್ತೊಬ್ಬರು ನಮ್ಮ ಸಂಬಂಧಿಕರು ಕೆ ವಿ ಮೂರ್ತಿ ಅಂತೇಳಿ, ಒಳ್ಳೆ ಮೃದಂಗಿಷ್ಟು, ಅವರು ಮನೆಗೆ ಬರ್ತಾ ಇದ್ರು ಆವಾಗ. ಅವರು ಕಲ್ತ್ಕೊಂಡು ತೀರ್ಥಹಳ್ಳಿಗೆ ಹೋದರು, ಅಲ್ಲಿ ಶಾಲೆ ಎಲ್ಲ ಮಾಡಿಕೊಂಡು ಅವರು ಅಲ್ಲಿ ಸೆಟ್ಲ್ ಆದರು. ಅಲ್ಲಿ ಸೆಟ್ಲ್ ಆದರು. ಮತ್ತು ನನಗೆ ಯಕ್ಷಗಾನ ಹಾಡು ಕಲಿಸಲಿಕ್ಕೆ ತಂದೆ ಹೊರಟರು ಇಲ್ಲ, ನಾನು ಕಲಿಯುವುದೇ ಇಲ್ಲ, ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ನನ್ನದೆಲ್ಲ ಬೇರೆ, ಪೇಂಟಿಂಗ್, ಚಿತ್ರ ಇಂಥದ್ದರಲ್ಲೇ ಇಲ್ಲ.
ಆಮೇಲೆ ಶಾಲೆ ಬಿಟ್ಟು ಹೊರಗೆ ಬಂದ ನಂತರ ಎಸ್ಎಸ್ಎಲ್ಸಿಯಾಗಿ ಹೊರಗೆ ಬಂದ ನಂತರ ಮನೆಯಲ್ಲಿ ನನಗೆ ಯಕ್ಷಗಾನ ಭಾಗವತಿಗೆ ಕಲಿ ಅಂತೇಳಿ ತಂದೆ ಪುನಃ ಪ್ರಾರಂಭ ಮಾಡಿದ್ರು. ನೀನು ಶಾಲೆಯಲ್ಲಿ ಹೇಳ್ತಿ, ಇಲ್ಲಿ ಕಲಿ ಅಂತೇಳಿ. ಅದಕ್ಕೆ ಇಂಟ್ರೆಸ್ಟ್ ಇಲ್ಲ ನನಗೆ, ಅದು ಬೇಡ ಅಂತೇಳಿ. ಇಷ್ಟ ಆಗುವ ದಿನೇಶ್ ಅಮ್ಮಣ್ಣೆ ಅಂತ ಗೊತ್ತು ನಿಮಗೆ, ದೊಡ್ಡ ಭಾಗವತರು. ಅವ್ರು ನನ್ನ ಚಿಕ್ಕಪ್ಪನ ಮಗ, ದಿಸಾಲು ಬರ್ತಾ ಇರ್ತಾರೆ. ಯಾಕಂದರೆ ಅವ್ರ ಕಲೆಯಲ್ಲಿ ಭಯಂಕರ ಇಂಟ್ರೆಸ್ಟ್ ಅವರಿಗೆ. ನಾನು ಎಸ್ ಎಸ್ ಎಲ್ ಸಿ ಆಗಿ ಮನೆಗೆ ಬರುವ ಹೊತ್ತಿಗೆ ಅವರು ಮೊದಲಗಾರಾಗಿ ಕರ್ನಾಟಕ ಮೇಳದಲ್ಲಿ ಇದ್ದರು, ಸೇರಿಬಿಟ್ಟಿದ್ರು. ಹೌದು, ಅದಕ್ಕೆ 2 ವರ್ಷಕ್ಕೆ ಮೊದಲೇ ಸೇರಿದ್ದಾರೆ. 2 ಮಕ್ಕಳನ್ನು ಕಲಿಸಬೇಕು, ಇದಕ್ಕೆ ಸೇರಿಸಬೇಕು ಅಂತ ಆಲೋಚನೆಯಲ್ಲಿದ್ದು ಅವರೆಲ್ಲ ತುಂಬ ಕಲ್ತದವ್ರು ಹೊರಗೆ ಹೋದರು. ಇವನಿಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಯಕ್ಷಗಾನ ಬೇಡ ಏನು ಬೇಡ ಅಂತ ಈ ಮೊದಲೇ ತೆಗೆದು ಮಾಳಿಗೆ ಬುಡುಮ್ಮ ಬಿಸಾಡಿದರು. ಇದನ್ನು ನೋಡಿ ಸ್ವಲ್ಪ ಬೇಸರಾಗಿ ನಾನು ಅಲ್ಲಿಂದ ಮನೆಯನ್ನು ಓಡಿದ್ದೆ. ಮನೆಯಿಂದ ಓಡಿದ್ರೆ ಓಡಿದ ಸೀದಾ ಧರ್ಮಸ್ಥಳಕ್ಕೆ ಹೋಗಿ, ಧರ್ಮಸ್ಥಳದಲ್ಲಿ ನಾನು ಶಾಲೆಗೆ ಹೋಗ್ತಾ ಇರುವಾಗ ಮುಂಡ್ರಪ್ಪಾಡಿ ಶ್ರೀಧರ ಅಂತ ಒಬ್ಬರು ಮಾಸ್ಟರ್ ಆಗಿದ್ದರು. ಅವರು ಒಳ್ಳೆ ಯಕ್ಷಗಾನ ತಿಳಿದವರು. ಅವರು ಅಲ್ಲಿಗೆ ಹೋಗಿ ಮೊದಲು ಕಲಿಯಲಿಕ್ಕೆ ಪ್ರಾರಂಭ ಮಾಡಿ ಹೋದ ಕೂಡಲೇ ಕೇಳಿದರು ಅವರು, ಏನು ಒಂದದ್ದು ನಂಗೆ ಮೊದಲೇ ಕಲಿಬೇಕು, ಸರಿ ಬಾ. ಅದು ಇಂಟ್ರೆಸ್ಟಿಂದ ಹೋದಲ್ಲ, ತಂದೆಯವರು ಹೀಗೆ ಮಾಡ್ತಾರೆ ಅಂತ ಹೇಳುವ ಇದಕ್ಕೆ ಬೇಜಾರದಲ್ಲಿ ಹೋದದ್ದು. ಈಗ ನನ್ನಿಂದಾಗಿ ತಂದೆಗೆ ಇಷ್ಟು ಬೇಜಾರಾಯ್ತಲ್ಲ ಅಂತ ಹೇಳುವ ಕಾರಣ ಮತ್ತೆ ಅವರ ಹತ್ರ ಕೇಳಲಿಕ್ಕೆ ಧೈರ್ಯ ಆಗಲಿಲ್ಲ. ಹೌದು, ಭಯಂಕರ ಗೋಪಿಷ್ಠ ಅವರು. ಆವಾಗ ಕಲ್ತದ್ದು ಅಂತಂದರೆ ಸಾಧಾರಣ ಒಂದು 15-20 ದಿವಸ ಇದ್ದೆ ಅಲ್ಲಿ ಮನೆಯಲ್ಲೇ. ಅದು ಸಾಧನ ಅಂತ ಹೇಳಿದ್ರೆ ಅವರು ಹೇಳಿಕೊಟ್ಟದ್ದು, ಅವರು ಶಾಲೆಯಲ್ಲಿ ಮಾಸ್ಟರ್ ಆಗಿತ್ತು ಎಲಿಮೆಂಟ್ರಿ ಶಾಲೆಯಲ್ಲಿ. ಅವರು ಹೇಳಿಕೊಟ್ಟು ಸಂಜೆ ಬರುವಾಗ ಅದು 4ನೇ ಕಾಲಕ್ಕೂ ಬಂದು ಹೋಗ್ತಿತ್ತು. ಓಹೋ, ಕೆಲವೆಲ್ಲ ಮರ್ತು ಹೋದರೆ ಅವರ ಹೆಂಡತಿ ಲೀಲಾವತಿ ಅಂತೇಳಿ, ಲೀಲಕ್ಕ ಅಂತ ಹೇಳಿ ನಾವು, ಅವರಿಗೆಲ್ಲ ಬರ್ತಿತ್ತು. ಮಕ್ಕಳಿಗೆ ಇವರು ಗಂಡ ಪಾಠ ಮಾಡುವಾಗ ಅದನ್ನು ಕೇಳಿ ಕೇಳಿ ಅವರಿಗೆ ಬರ್ತಿತ್ತು. ಮತ್ತು ಪುರುಷೋತ್ತರಲ್ಲಿ ಹಾರ್ಮೋನಿಯಂ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೆ ಅವರ ಹತ್ರ, ಲೀಲಕ್ಕನ ಹತ್ರ. ಸುಮಾರು 8 ದಿವಸ ಇದ್ರಿ ಇಲ್ಲಿ? ಅಲ್ಲಿ ಸಾಧಾರಣ 15 ದಿವಸದಲ್ಲಿ ಸಾಧಾರಣ ಎಲ್ಲ ಬಾರಿಸುವಷ್ಟು ಆಗಿದೆ. ಆಗಿದೆ, ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದೆ ಅಷ್ಟಾಗುವಾಗ ಅಪ್ಪ 8 ದಿವಸ ಹುಡುಕ್ಲಿಲ್ವಾ? ಹುಡುಕ್ಲಿಲ್ಲ, ಮತ್ತೆ ಗೊತ್ತಾಯ್ತು. ಅಂದ್ರೆ ನನ್ನ ಅಕ್ಕನನ್ನೆಲ್ಲ ಕೊಟ್ಟದ್ದು ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ ಹೋಗಿರ್ಬೋದು. ಮತ್ತೆ ಇವ್ರು ಹೇಳಿದ್ದಾರೆ, ಶ್ರೀಧರ್ ಮಾಸ್ಟರ್ ಹೇಳಿದ್ದಾರೆ ಲಕ್ಷ್ಮೀ ಶೈಲಿಗೆ ಬಂದಿದ್ದಾನೆ ಅಂತ. ಹಾಗಾಗಿ ಸುದ್ದಿ ಬಿಟ್ಟಿದ್ದಾರೆ. ತಿರುಗಿ ಮನೆಗೆ ಹೋದಾಗ ಈಗ ಮನೆಗೆ ಹೋಗಿ 8 ದಿವಸವೂ ಮೊದಲೇನು ತೆಗಿಲೇ ಇಲ್ಲ ಆಟೋದಿಂದ. ಅವರು ಮೊದಲೇನು ತೆಗೆದು ಆಮೇಲೆ ಬಾರಿಸಲಿಕ್ಕೆ ಶುರು ಮಾಡಿದೆ. ಅವರಪ್ಪ ಬಂದರು, ಜಾಗಟ ತಗೊಂಡು ಬಂದರು, ಹಾಡಲಿಕ್ಕೆ ಶುರು ಮಾಡಿದರು. ಅಲ್ಲಿಂದ ಡೈಲಿ ಮನೆಯಲ್ಲಿ ಮದ್ದಳೆ ಭಾಗವತಾಯಿತು. ಇದರ ಎಡೆಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಮತ್ತೆ ಅವರಿಂದ ಹೆಚ್ಚಿನ ಪಾಠಗಳನ್ನೆಲ್ಲ ಮಾಡಿಸಿಕೊಳ್ತಾ ಇದ್ದೇನೆ. ಯಾರ ಹತ್ರ? ಶ್ರೀಧರ್ಮಶ್ರ ಹತ್ರ, ಮುಂಡ್ರಪಾಡಿ ಶ್ರೀಧರ್ಮಶ್ರ. ಆಮೇಲೆ ಅದೇ ಅಲ್ಲಿ ಧರ್ಮಸ್ಥಳ ಮೇಳದ ಆಟ ಬಂತು ಪಂಜಾಕ್ಕೆ, ಅಲ್ಲಿಗೆ ಹೋದೆವನು. ಹೋಗಿ ಆಗುವಾಗ 1 ದಿವಸ ಎಷ್ಟೋ ಸಮಯಕ್ಕೆ ಮೊದಲು, 1-6 ತಿಂಗಳಿಗೆ ಮೊದಲು ನಾನು ಧರ್ಮಸ್ಥಳದಲ್ಲಿ ಕಲಿತಾ ಇರುವಾಗ ಅಲ್ಲಿಗೆ ಬಲ್ಲಾಳರು ಬಂದಿದ್ರು, ಚಿಪ್ಪಾರ್ ಕೃಷ್ಣ. ನಾನು ಮೊದಲೇ ಅಭ್ಯಾಸ ಮಾಡಿದೆ. ಹೀಗೆ ನೋಡಿ ಇದ್ಯಾರು ಮಾಡಿ ಅಂತ ಕೇಳಿದರು. ಇದು ಅಮ್ಮಣ್ಣಯ್ಯರ ಮಗ, ಬರ್ಸು ಬರ್ಸು ಅಂತೇಳಿ ಅವರು ಹೋದರು. ಇಲ್ಲಿ ಪಂಜಕ್ಕೆ ಆಟಕ್ಕೆ ಬರುವ ಸಮಯದಲ್ಲಿ ನಾನು ಇಲ್ಲಿಗೆ ಹೋದೆ, ಚೌಕಿಗೆ ಹೋದೆ. ತಂದೆಯವರು ಹೋದರು, ಬಲ್ಲಾಳರಿಗೆ ಪರಿಚಯ ಉಂಟು, ನಮಸ್ಕಾರ ಕೊಟ್ಟಾಗ ಬಲ್ಲಾಳರು ನನ್ನನ್ನೇ ನೋಡಿದರು, ಇದು ಶ್ರೀಧರ ಮಾಸ್ಟರಲ್ಲಿ ಕಲ್ತ್ಕೊಂಡಿದ್ದ ಮಾಣಿ ಇವನೇ ಅಲ್ವಾ? ಹೌದು. ಅದನ್ನು ಮೊದಲೇ ಬರ್ಸು ಬಾ ಅಂತೇಳಿ. ಕಡತಕದವರು ಪ್ರಾರಂಭದಿಂದಲೇ ಪದ್ಯ ಮಹಾರಥಿ ಕರ್ಣ ಪ್ರಸಂಗ, ಅದು ಕೂಡ ನೆನಪುಂಟು ನನಗೆ. ಪ್ರಾರಂಭದಿಂದಲೇ ಕಡತಕದ ಒಬ್ಬರೇ ಭಾಗವತರಾಗ, ಒಬ್ಬರೇ ಚೆನ್ನೆ ಬಂದು, ಒಬ್ಬ ಸಂಗೀತಕ್ಕೆ ಸಂಗೀತಕ್ಕೆ ಯಾರೋ ಇದ್ರು, ಸರಪಾಡಿ ಶಂಕರನಾರಾಯಣಕಾರ ಅಂತ. ಆ ವರ್ಷ ಇವರು ಬಿಟ್ಟಿದ್ರು, ನಮ್ಮ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಮೇಳ ಬಿಟ್ಟಿದ್ರು. ಅಷ್ಟರವರೆಗೆ ಅವರಿದ್ದರು ಕೆಲವು ವರ್ಷ ಒತ್ತು ಮೊದಲೆಗಾರರಾಗಿ. ಅವರ ಬದಲಿಗೆ ಬೇರೆಯವರೊಬ್ಬರು ಇದ್ರು, ಮೊದಲೇ ಬಾರಿಸಿ ಹೇಳಿ ಹೋದೆ, ಮೊದಲೇ ಕೂತೆ. ಆವಾಗೆಲ್ಲ ತುಂಬ ಹೆದರಿಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಇದರ ಆಳ ಗೊತ್ತಿಲ್ಲ ನಮಗೆ. ಆಳ ಗೊತ್ತಿದ್ರಲ್ಲ ಬಾವಿಗೆ ಹೆದರಿಕೆ. ಆದರೂ ಕಡತಕದವರು ಈಗ ಕರ್ನಾಟಕದ ಎಡೆಯಲ್ಲಿ ನೋಡೋಕೊಮ್ಮೆ ಹೆದರಿಕೆ ಆಗ್ತಿತ್ತು. ಬಾರಿಸಿದೆ ಬಾರಿಸಿದೆ ಬಾರಿಸಿದೆ, ತುಂಬ ಹೊತ್ತು ಬಾರಿಸಿದೆ. ಅಂದೊಂದು 2-3 ಗಂಟೆ ತನಕವೂ ಬಾರಿಸಿದೆ, ಮೊದಲೇ ಬಾರಿಸಿದೆ. ಆ ವರ್ಷದ ತಿರುಗಾಟ ಕಳೆಯಿತು. ಮಳೆಗಾಲದಲ್ಲಿ ಧರ್ಮಸ್ಥಳದಿಂದ ಕರೆ ಬಂತು ಕಂಪ್ತಿಯವರು, ಆವಾಗ ಅವರ ಹೆಸರು ನಾರಾಯಣ ಕಂಪ್ತಿ ಮ್ಯಾನೇಜರ್ ಆಗಿದ್ದು. ಕರೆ ಬಂತು, ಬರಬೇಕಂತೆ ನೀವು ಮೇಳಕ್ಕೆ ಹುಡುಗನನ್ನು ಸೇರಿಸಲಿಕ್ಕೆ ಕರ್ಕೊಂಡು ಬರಬೇಕಂತೆ. ತಂದೆಯವರು ಬೇಡ ಅಂತ ಹೇಳಿದರು. ಯಾಕೆಂತ ಹೇಳಿದರೆ ಆವಾಗ ನಾನು SSLC ಆದದ್ದಷ್ಟೇ, ಆರೋಗ್ಯದಲ್ಲಿ ಅಷ್ಟೇನು ಒಳ್ಳೆಯದಿರಲಿಲ್ಲ. ಮತ್ತು ನಾನು ಆ ಪ್ರಾಯಕ್ಕೆ ಅದೇ 17-18 ವರ್ಷ ಆಗಿತ್ತು ಅಂತ ಮಾತ್ರ ಅಲ್ಲದೆ, ನಾನೊಂದು 7ನೇ ಕ್ಲಾಸಿನ ಹುಡುಗನಾಗಿದ್ದೆ ಅವಾಗ. ನೋಡಲಿಕ್ಕೆ ಶರೀರ ದೊಡ್ಡದಿರಬೇಕಿತ್ತು, ಸಣ್ಣ ಶರೀರ ನಮ್ಮ ಸಣ್ಣ ಕಲ್ಶಣೀಯರು. ಮತ್ತು ಪುನಃ ಕರೆ ಬಂತು. ಹೋಗಿ ಆಗುವಾಗ ಬಲ್ಲಾಳರು ಹೇಳಿ ಕಳಿಸಿದರು, ಶ್ರೀಧರ ಮಾಸ್ಟರ್ ಬಂದರು, ಬನ್ನಿ ಅಂತ ಹೇಳಿದರು. ಮತ್ತು ಹಾಗೆ ಸೇರಿ ಆಯಿತು. ನಾನು ಆಗ ತಂದೆಯವರು ಹೇಳಿದರು, ಸಾಧ್ಯ ಅಲ್ಲ ಇವನಿಗೆ, ಇಡೀ ದಿವಸ ಒಬ್ಬನೇ ರಾತ್ರಿಯಿಂದ ಬೆಳಗ್ಗೆ ತನಕ ಇವನಿಗೆ ಸಾಧ್ಯ ಅಲ್ಲ ಅಂತೇಳಿ. ಎಲ್ಲಾದರೂ ಆರೋಗ್ಯ ಕೈ ಕೊಟ್ಟರೆ ನಾವು ಮೇಳಕ್ಕೆ ಮತ್ತು ಜನ ಇಲ್ಲದಾಗ ಆಗ್ತದೆ, ನಮ್ಮ ಸಮಸ್ಯೆ ಆಗ್ತದೆ ಅಂತ. ಆವಾಗ ಬಲ್ಲಾಳರು ಹೇಳಿದರು, ನೀವೇನು ಹೆದರಬೇಡಿ,
ಆರೋಗ್ಯ ಕೈ ಕೊಟ್ಟರೆ ನಾನಾದರೂ ಮೇಳದಿಂದ ಹೋಗಲೇಬೇಕು, ನಾನಿದ್ದೇನೆ, ನಿಮ್ಮ ಹುಡುಗನನ್ನು ಸರಿಯ ಒಂದು ದೊಡ್ಡ ಮೊದಲಗಾರನಾಗಿ ಮಾಡ್ತೇನೆ ನಾನು, ಬರಲಿ ನೀವು, ಕಳಿಸಿ ನೀವು. ಹಾಗೆ ಪ್ರಾರಂಭ ಆಯಿತು, ಪ್ರಾರಂಭ ಆಯಿತು. ಹಾಗೆ ಯಾರೆಲ್ಲ ಇದ್ದರು ಮೇಳದಲ್ಲಿ ನಿಮಗೆ? ಆಗ ಮೇಳದ ಸೆಟ್ ಅಂದರೆ ಭಯಂಕರ ಗಜ ಮೇಳ ಅದು. ಕಡತಕ್ಕದವರು ಒಬ್ಬರೇ ಭಾಗವತರು, ಬಲ್ಲಾಳರು ಚೆಂಡೆಯವರು, ಇಡೀ ಮೊದಲಗಾರರು, ನಾನು ಒತ್ತು ಮೊದಲಿಗೆ ಸೇರಿದ್ದು. ಆಮೇಲೆ ಕುಂಬಳ ಸುಂದರಿಯವರು, ಗೋವಿಂದ ಭಟ್ರು, ಎಂಪೆಕಟ್ಟೆ, ಪುತ್ತೂರು ನಾರಾಯಣ ಹೆಗ್ಗಡೆ, ದೊಡ್ಡ ದೊಡ್ಡ ಕಲಾವಿದರು, ಶ್ರೀಧರ್ ಭಂಡಾರಿ, ಆಮೇಲೆ ಉಮೇಶ್ ಶೆಟ್ಟಿ, ಉಬರಡ್ಕ, ಈಗ ಇದ್ದ ದೊಡ್ಡ ದೊಡ್ಡ ಕಲಾವಿದರು ಯಾರಿದ್ದಾರಲ್ಲ ಅವರೆಲ್ಲ ನಿತ್ಯಾಭಿಷೇಕ ಇದ್ದರು. ಈ ಸುಣ್ಣಂಬಳ, ವಿಶ್ವೇಶ್ವರ ಭಟ್ರು ಇವರೆಲ್ಲ ಇದ್ದ ಗಜಮೇಳ ಅದು. ಚೆನ್ನಪ್ಪ ಶೆಟ್ರು, ವಾಸವ ಸಾಮಗರು, ಇಂಥ ಸೆಟ್ ಅದು. ಅದರಲ್ಲಿ ನೀವು ಒತ್ತು ಮದ್ದಳಗಾರರಾಗಿ ಸೇರಿ. ಆಗ ಮೊದಲಿಗೆ ಒಂದು ದಿವಸ ಬಾರಿಸುವುದು ಅಂದರೆ ಅದು ದೊಡ್ಡ ಪ್ರಶ್ನೆ ಅಲ್ಲ. ಈಗ ದಿನ ನುಡಿಸಬೇಕು ಅಂತ ಹೇಳುವಾಗ ಕಷ್ಟ ಅಂತ ಹೇಳಿದರೆ ಅದು ಆವಾಗ ಕೇಳಿ ಬಾರಿಸುವಲ್ಲಿಂದ ಪ್ರಾರಂಭ ಆಗಿ 8:30 ಚೌಕಿಗೆ ಪ್ರಾರ್ಥನೆ ಆಗಿ ಅಲ್ಲಿಂದ ಶುರು ಆದರೆ ಬೆಳಿಗ್ಗೆ 6 ತನಕ ಇವತ್ತು ಮೊದಲೇ ಅವನು ಬಾರಿಸಲೇ ಇರಬೇಕಲ್ಲ. ಅದು ಅಲ್ಲದೆ ನನಗೆ ಅದರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ. ಯಾವ ಪದ್ಯಕ್ಕಾದರೂ ಬಾರಿಸಿಕೊಂಡು ಹೋಗುವ ಮಾಹಿತಿ ಮಾತ್ರ ಅಲ್ಲದೆ ಯಕ್ಷಗಾನದಲ್ಲಿ ನಿತ್ಯ ವೇಷ, ತ್ರಿವೇಷ ಇದಕ್ಕೆಲ್ಲ ಎಲ್ಲ ಹೇಳಿಕೊಟ್ಟಿದ್ದಾರೆ. ಅದು ಹೇಳಿಕೊಟ್ಟದ್ದು ಬೇರೆ, ಪ್ರಾಕ್ಟಿಕಲ್ ಬೇಡ, ಬೇರೆ ಅಲ್ವಾ, ಬೇರೆ. ಅಷ್ಟು ತನಕ ನಾನು ಸಿರಿವೇಷಕ್ಕೆ ಬಾರಿಸಲೇ ಇಲ್ಲ, ನಿತ್ಯವೇಷಕ್ಕೆ ಬಾರಿಸಲಿಲ್ಲ. ನಿತ್ಯವೇಷಕ್ಕೆ ಬಾರಿಸೋದು ಹೇಗು ಅಂತ ಗೊತ್ತುಂಟು, ಅಲ್ಲಿ ಬಾರಿಸಲಿಲ್ಲ ಅಲ್ಲ. ಸಭಾ ಕ್ಲಾಸು, ತೆರೆ ಕ್ಲಾಸು, ಬಣ್ಣದ ವೇಷಗಳು ಇಂಥದ್ದಕ್ಕೆಲ್ಲ ಅಲ್ಲಿ ಕ್ರಮ ಪ್ರಕಾರ ಆಗುವಂಥದ್ದಕ್ಕೆ ಬಾರಿಸಿ ಅಭ್ಯಾಸ ಇಲ್ಲ. ಆದರೆ ಬಲ್ಲಾಳರದ್ದು ಮತ್ತು ಕಡತಕದವರದ್ದು ಪೂರ್ಣ ಪ್ರಮಾಣದ ಸಹಕಾರ, ಅದನ್ನು ಮರೀಲಿ ನನ್ನ ಜೀವಮಾನದಲ್ಲಿ ಬರೀಲಿಕ್ಕಿಲ್ಲ. ಈಗಲೂ ಅಷ್ಟೇ, ಚೆಂಡೆ ಮೊದಲೇ ಮುಟ್ಟಬೇಕಾದ್ರೆ ಬಲ್ಲಾಳರನ್ನು ಕಡತಕದವರ ನೆನೆಸಿಕೊಂಡೆ. ಆವಾಗಿದ್ದ ದೊಡ್ಡ ಮೊದಲುಗಾರರುಗಳೆಲ್ಲ ಕಡತೋಕದವರು ಭಾಗವತಿಗಂತ ಆದರೆ ಹೆದರ್ತಿದ್ರು. ಯಾಕೆ? ಯಾಕೆಂದ್ರೆ ಅವರು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅವರು ಆಚೆ ಹೆಚ್ಚು ಮಾಡಿದ್ರೆ ಎಂಥ ಮೊದಲುಗಾರನ್ನು ದಡಬಡ ಮಾಡಿ ಹಾಕ್ತಿದ್ರು ಅವರು. ಅದು ಸರಿ. ಆದರೆ ನನ್ನನ್ನು ಮಾತ್ರ ಮಗನಾಗೆ ನೋಡಿಕೊಂಡಿದ್ದಾರೆ, ತುಂಬ ಹೇಳಿಕೊಟ್ಟಿದ್ದಾರೆ. ರಂಗಸ್ಥಳದಲ್ಲಿ ಕೂತು ಇದಕ್ಕೆ ಹೀಗೆ ಅಂತ ಹೇಳ್ತಿದ್ರು, ಹೇಳಿಕೊಡುವುದಲ್ಲ, ಅದನ್ನು ನೆಕ್ಸ್ಟ್ ಚೌಕಿಗೆ ಹೋದಾಗ ನಿನ್ನ ಅಲ್ಲಿ ಒಂದು ಸ್ವಲ್ಪ ತಪ್ಪಿದ್ದೀರಿ ಅದನ್ನು ಸರಿ ಮಾಡಿಕೊಳ್ಳಿ ಅಂತ. ವಲ್ಲಾಳರ ಪರಾಯಕ್ಕೆ ನಾನು ಮಗನೂ ಅಲ್ಲ ಮೊಮ್ಮಗ, ಆದರೂ ಅವರು ಇವರು ಅಂತಲೇ ಕರೀತಿದ್ದು, ಏಕವಚನದಲ್ಲಿ ಕರೀತಿರ್ಲಿಲ್ಲ. ಮತ್ತು ಈ ನಿತ್ಯವೇಶಕ್ಕೆಲ್ಲ ಬಾರಿಸೋಕು ಕೈಯೆಲ್ಲ ಗುಳ್ಳೆ ಬಂದು ಇದೆಲ್ಲ ಆಗಿ ಮರು ದಿವಸ ಬಾರಿಸಲಿಕ್ಕೆ ಆಗದಿರುವಂಥ ಪರಿಸ್ಥಿತಿಗಳೆಲ್ಲ ಬಂದಿದೆ ಮೊದಲಿಗೆ. ಅಯ್ಯೋ, ಆವಾಗ ಬಲ್ಲಾಳರ ಪುರುಸೋತಿದ್ದಷ್ಟು ಹೊತ್ತು ಮೊದಲಿಗೆ ಬರ್ತಿದ್ರು. ನಿತ್ಯವೇಶಕ್ಕೆ ಮೊದಲಗಾರರೊಬ್ಬರು ಮೊದಲಿಗೆ ಬಾರಿಸಿದ್ದಾರೆ ಅಂತ ಹೇಳಿದರೆ ಆ ಕಾಲದಲ್ಲಿ ಅದು ವಿಶೇಷವೇ. ಒಂದು ತಿಂಗಳು ಎರಡು ತಿಂಗಳು ಕಳೆದು ಪೀಠಿಗೆ ನನ್ನ ಹತ್ರ ಬಾರಿಸಿದ್ದಾರೆ, ಬಾರಿಸಲಿಕ್ಕೆ ಕೊಟ್ಟಿದ್ದಾರೆ ಬಲ್ಲಾಳರು. ಆ ಮೊದಲ ನಿಮ್ಮ ನೆನಪುಗಳು ತುಂಬ ಕಷ್ಟಕರ. ನಿಮಗೆ ಒಂದು ಸಲ ಇಲ್ಲಿಂದ ಬೇಡ ಹೋಗುವಂತ ಆಗಿತ್ತಾ? ಎಷ್ಟೋ ಸಲ ಆಗಿದೆ, ಸಾಕು ಸಾಕು. ಅಂದರೆ ಆರೋಗ್ಯದ ವಿಷಯದಲ್ಲಿ ಅದು ಕಲಾವಿದನಿಗೆ, ಆವಾಗಂತಲ್ಲ ಇವಾಗಲೂ ಅಷ್ಟೇ, ಕಲಾವಿದನಿಗೆ ಆರೋಗ್ಯ ಸರಿ ಇಲ್ಲದಿದ್ದರೆ ಮನೆಯಿಂದ ಹೊರಡುವಾಗ ಆಗಲಿ ಬೇಡ ಬೇಡ ಅಂತಲೇ ಕಾಣ್ತದೆ. ರಂಗಸ್ಥಳಕ್ಕೆ ಹೋದ ನಂತರ ಉಂಟಲ್ಲ ಅದು, ಅವನಿಗೆ ಬೀಳುವವರೆಗೂ ಪ್ರಯೋಗ ಮಾಡ್ತಲೇ ಇರುವಂತಲೇ ಕಾಣೋದು. ಹೌದು, ಅದು ಮರ್ತೋಗ್ತದೆ, ಅದು ಮರ್ತೋಗ್ತದೆ. ಮೇಳದ ಒಟ್ಟಾರೆಯಾಗಿ ಮೇಳದ ಒಂದು ವ್ಯವಸ್ಥೆ ಹೇಗಿತ್ತು ಆಗ? ಮೇಳದ ವ್ಯವಸ್ಥೆ ಧರ್ಮಸ್ಥಳ ಮೇಳದ ಅಂದರೆ ನನಗೆ ಬೇರೆ ಮೇಳದ ವ್ಯವಸ್ಥೆ ಗೊತ್ತಿರಲ್ಲ. ಅದೇ ಪ್ರಾರಂಭಕ್ಕೆ ಹೋದ್ರು ಅಲ್ಲಿಯ ವ್ಯವಸ್ಥೆ ಅದು ಅತ್ಯುತ್ತಮ ವ್ಯವಸ್ಥೆ. ಮಲಗಲಿಕ್ಕಾಗಲಿ ಊಟಕ್ಕಾಗಲಿ, ಮತ್ತು ಜೊತೆಗಿದ್ದವರು ಬಲ್ಲಾಳರು ಮತ್ತು ಉಮೇಶ್ ಶೆಟ್ಟಿ, ಉಬೇರಡ್ಕ ಇಂಥ ಹುಡುಗರೆಲ್ಲ ತುಂಬ, ಜಯಕುಮಾರ್ ಇಂಥವರೆಲ್ಲ ತುಂಬ ಇದ್ದರು. ಅವರೆಲ್ಲ ನನ್ನ ಪ್ರಾಯದವರೇ, ಅವರು ಹೋಗಿ ಒಂದು 2 ನನಗಿಂತ ಜಾಸ್ತಿ ತಿರುಗಾಟ ಆ ಮೇಳದಲ್ಲಿದ್ದವರು ನನ್ನನ್ನು ತುಂಬ ಚಂದ ಕರ್ಕೊಂಡು ಹೋಗಿದ್ದಾರೆ. ಎಲ್ಲ ವೇಷಧಾರಿಗಳಿಗೂ 1-2 ರಾತ್ರಿ ನಿದ್ದೆ ಸಿಗ್ತದೆ, ನನಗೆ ಸಿಗುವುದೇ ಇಲ್ಲ ನೋಡಿ ನಿದ್ದೆ. ಹೌದು, ಅದು ಅವರಿಗೆಲ್ಲ ಗೊತ್ತಿತ್ತು. ಅವರು ನನ್ನನ್ನು ಒಂದು ತಮ್ಮನಾಗೆ ಎಲ್ಲರೂ ಚೆನ್ನಾಗಿ ನೋಡಿಕೊಂಡಿದ್ದಾರೆ 1 ಆಮೇಲೆ ನಾವೇ ರೆಡಿ ಆಗ್ತೇವೆ. ಹೌದು, ಆ ಸಮಯದಲ್ಲಿ ಮೇಳ ಧರ್ಮಸ್ಥಳ ಮೇಳ ಒಂದು ಒಳ್ಳೆಯ ಒಂದು ಏನು ಗಜ ಮೇಳ, ಸ್ಟ್ಯಾಂಡರ್ಡ್ ಮೇಳ ಅಂತ ಲೆಕ್ಕ. ಆಗ ಬಸ್ಸಿನ ವ್ಯವಸ್ಥೆ ಇಂಥದ್ದೆಲ್ಲ ಇತ್ತ? ಹೇಗೆ ಇತ್ತಿತ್ತು, ಆವಾಗಲೇ ಇತ್ತು ಬಸ್ಸಿನ ವ್ಯವಸ್ಥೆ. ಲಾರಿ ಇತ್ತು, ಬಸ್ ಇತ್ತು, ದೇವರನ್ನು ಕೊಂಡೋಗ್ಲಿಕ್ಕೆ ಅಂತೇಳಿ ಒಂದು ಜೀಪ್ ಇತ್ತು. ಧರ್ಮಸ್ಥಳ ಮೇಳದಲ್ಲಿ ಆವಾಗ ಇದ್ದರು, ಆವಾಗ ಟೆಂಟಿನ ಮೇಳ ಅದು. ಎಲ್ಲ ವ್ಯವಸ್ಥೆಗಳು ಆವಾಗಿತ್ತು, ಇತ್ತು ಕೆಲವು ಮೇಳದಲ್ಲಿ ಇತ್ತು, ಕರ್ನಾಟಕ ಮೇಳದಲ್ಲಿ ಎಲ್ಲ ಇತ್ತು ಆವಾಗಲೂ. ಅದರಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಲಿಕ್ಕೆ ನಿಮಗೆ ಕಷ್ಟ ಆಗಲಿಲ್ಲ? ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ ಅಲ್ಲ. ಮತ್ತೆ ಆ ಸಮಯದಲ್ಲಿ ನಿಮಗೆ ಊಟ ಉಪಚಾರದ ವ್ಯವಸ್ಥೆಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇಲ್ಲ ಧರ್ಮಸ್ಥಳ ಮೇಳದಲ್ಲಿ? ಅದರ ಮಟ್ಟಿಗೆ ಅದೇನು ತೊಂದರೆ ಇಲ್ಲ, ಅಲ್ಲ ಯಾವ ಮೇಳದಲ್ಲಿ ತೊಂದರೆ ಇಲ್ಲ. ಯಾಕೆಂದರೆ ಅಡುಗೆ ಭಟ್ರು ಇರ್ತಾರೆ, ಬೆಳಿಗ್ಗೆ ಹೋಟೆಲ್ನ ತಿಂಡಿ, ಮಧ್ಯಾಹ್ನಕ್ಕೆ ಊಟ ರೆಡಿ ಆಗ್ತದೆ, ರಾತ್ರಿ ರೆಡಿ ಆಗ್ತದೆ ಮೇಳದಲ್ಲಿ. ಆ ಬಗ್ಗೆಯಲ್ಲಿ ಏನು ತೊಂದರೆ ಇಲ್ಲ.
ಸಾಮಾನ್ಯ ಬಹುಶಃ ನೀವು ಧರ್ಮಸ್ಥಳ ಮೇಳದಲ್ಲಿ ಎಷ್ಟು ವರ್ಷ ಇದು? 3 ವರ್ಷ ಇದ್ದೆ. 3 ವರ್ಷ. 3 ವರ್ಷದಲ್ಲಿ ನೀವು ಸುಮಾರು ಮಟ್ಟಿಗೆ ಇದೆ ಎಲ್ಲ ಕಲ್ತ್ರಿ. ಸಾಧಾರಣ ಎಲ್ಲಿದ್ದ ಎಲ್ಲ ಅಭ್ಯಾಸ ಆಯಿತು. ಮತ್ತು ಆವಾಗ ಮಳೆಗಾಲದಲ್ಲಿ ಪ್ರೋಗ್ರಾಮ್ ಸಿಗೋದು ತುಂಬ ಕಡಿಮೆ. ಹಿರಿಯ ಮೊದಲಗಾರರುಗಳಿಗೆ ಮಾತ್ರ ಸಿಗ್ತಿತ್ತಷ್ಟೇ. ಓಹೋ. ಆದರೆ ಬಲ್ಲಾರು ನನ್ನನ್ನು ಕರ್ಕೊಂಡೋಗಿ ಕೆಲವು ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳ ಕಾರ್ಯಕ್ರಮಗಳಲ್ಲಿ ಮೊದಲಿಗೆ ಕೂತುಗೊಳಿಸಿ ನನಗೂ ಮಳೆಗಾಲದಲ್ಲಿ ತಾಳಮದ್ಲೆಗಳು ಸಿಗುವ ಹಾಗೆ ಒಂದು ವ್ಯವಸ್ಥೆ ಮಾಡಿದ್ದವರು. ಎಲ್ಲಿ ಅದು? ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಇಲ್ಲಿಯ ಕರಾವಳಿಯಲ್ಲಿಯೇ ಅಥವಾ ಬೇರೆ ಕಡೆ? ಅಲ್ಲ, ಕರಾವಳಿಯಲ್ಲಿ, ನಮ್ಮ ಆಸ್ಪಾಸ್ನ. ಆಗ ಈ ಬೆಂಗಳೂರು ಬೊಂಬೈಗೆಲ್ಲ ಹೋಗುವಂಥ ವ್ಯವಸ್ಥೆಗಳಿರಲಿ? ಬೊಂಬೈ ಇತ್ತು. ಬೊಂಬೈ ಮಳೆಗಾಲದಲ್ಲಿ 2 ತಿಂಗಳು 1 ತಿಂಗಳೆಲ್ಲ ಹೋಗುವಂಥ ವ್ಯವಸ್ಥೆ ಇತ್ತು. ಆವಾಗ ಹೆಚ್ಚಾಗಿ ಹೋಗ್ತಿದ್ದದ್ದು ಧರ್ಮಸ್ಥಳ ಮೇಳ ಮತ್ತು ಸಾಲಿಗ್ರಾಮ ಮೇಳ ಕೂಡಾಟ ಆಗಿ ಈಗ ಹೋಗ್ತಿದ್ದದ್ದು. ಅದು ತುಂಬ ಚಂದದ ತಿರುಗಾಟ. ಅದು 1 ತಿಂಗಳಂತಾದರೆ ಅದರಲ್ಲಿ ಆಟ ಆಗ್ತಿದ್ದದ್ದು ಒಂದು 5-6 ಮಾತ್ರ. ಶನಿವಾರ ಆದಿತ್ಯವಾರ ರಜಾ ದಿನಗಳಲ್ಲಿ ಮಾತ್ರ ಆಟ ಆಗ್ತಿದ್ದು, ಬಾಕಿ ದಿನಗಳಲ್ಲಿ ಆಟ ಆಗ್ತಿರಲಿಲ್ಲ. ಅಲ್ಲಿಯ ವ್ಯವಸ್ಥೆಗಳೆಲ್ಲ ಹೇಗಿರ್ತಿತ್ತು ಬೊಂಬೈಯಲ್ಲೆಲ್ಲ? ತುಂಬ ಚೆನ್ನಾಗಿರ್ತಿತ್ತವ, ಏನು ತೊಂದರೆ ಇಲ್ಲ. ಬೇರೆ ಬೇರೆ ಬೀಡಾಗ್ರಹಗಳೆಲ್ಲ ವ್ಯವಸ್ಥೆ ಇತ್ತು. ಮತ್ತು ದೊಡ್ಡ ದೊಡ್ಡ ಕಲಾವಿದರು ತಾನೆ. ಈ ವ್ಯವಸ್ಥೆಯಲ್ಲಿ ಏನಾದರೂ ಅನಾನುಕೂಲ ಆದರೆ ಎಲ್ಲರೂ ಹೇಳ್ತಿದ್ರು ಇದಾಗಲಿಕ್ಕಿಲ್ಲ ಅಂತೇಳಿ. ಆದ ಕಾರಣ ಒಳ್ಳೆ ವ್ಯವಸ್ಥೆ ಇತ್ತು. ಆವಾಗ ಬಡಗಿನಲ್ಲಿ ಎಲ್ಲ ಕಾರಿಂಗಾನ ಔಡ್ರು ಇದ್ದದ್ದು, ಇಲ್ಲಿ ಕಡತಕ ಮಂಜುನಾಥ ಹೋಗುತ್ತೆ. ಈಗ ನಿಮ್ಮ 3 ವರ್ಷದ ಈ ಧರ್ಮಸ್ಥಳ ಮೇಳದ ಒಂದು ಅದೊಂದು ಕಲಿಕೆಯೇ ಇರಬಹುದು. ಕಲಿಕೆ ಭಾಗವತರಿಗೆ ಬಾರಿಸುವ ಅವರ ಪದ್ಯಕ್ಕೆ ಹೇಗಿದ್ರು ಬಾರಿಸುವಂಥದ್ದು ಕಣ್ಣು ಮುಚ್ಚಿ ಬಾರಿಸುವ ಹಾಗೆ ಅಲ್ಲಿ ಸ್ಟಡಿ ಆಗಿದ್ದೆ ನಾನು. ಆದರೆ ಬಾಕಿ ಭಾಗವತರುಗಳದ್ದು ಹೊರಗಿನ ಭಾಗವತರುಗಳಿಗೆ ಹೇಗೆ ಅಂತ ಹೇಳುವಂಥದ್ದನ್ನು ಮಳೆಗಾಲದಲ್ಲಿ ಎಲ್ಲ ಸೆಟ್ ಆಯಿತು ಸ್ವಲ್ಪ ಸ್ವಲ್ಪ. ಮತ್ತೆ ಮತ್ತೆ ಅವಾಗ ಕೇಳುವ ಅಭ್ಯಾಸ ತುಂಬ ಇತ್ತು. ಹಿರಿಯ ಮೊದಲಗಾರರುಗಳು ತುಂಬ ಇದ್ರು ಆವಾಗ. ಯಾರೆಲ್ಲ ನಿಮ್ಮ ನೆನಪಿನವರು ಆವಾಗ ಹಿರಿಯ ಮೊದಲಗಾರ ಅಂದರೆ? ಬಲ್ಲಾಳರು, ನರಸಿಂಹಟ್ರು, ನೆಡ್ಲೆ, ಹೌದು, ವೆಂಕಟ ಮೊದಲಗಾರರು ಅಂದರೆ ಕಾಸರಗೋಡು ವೆಂಕಟರಮಣ, ವೆಂಕಟರಮಣ, ಸುಂದರ ಮೊದಲಗಾರರು, ಕುರುಪ್ಪು, ನಮಗೆ ಎಲ್ಲ ಹೆಸರುಗಳು ನೆನಪು ಬರೋದಿಲ್ಲ ಈಗ ಒಮ್ಮೆಲೆ ಹೇಳಲಿಕ್ಕೆ. ಅವರ ತಮ್ಮ ಒಬ್ಬರು ಮತ್ತು ಒಳ್ಳೊಳ್ಳೆ ಮೊದಲಗಾರರುಗಳಿತ್ತು. ಪದ್ಯಾನ ಶಂಕರಾಯಣ ಭಟ್ರು, ಕಡಬ ನಾರಾಯಣಾಚಾರ್ಯ, ಆಮೇಲೆ ನಾರಾಯಣ ಭಟ್ರು ಶಿರಂಕಲ್, ಕಟೀಲ್ ಮೇಳದ ನಾರಾಯಣ ಭಟ್ರು, ತೋಳ್ಪಾಡ ತಯಾರುಗಳು, ಪಾಂಗಣ್ಣಯ್ಯರುಗಳು, ಸರಳಯ್ಯರು, ತುಂಬ ಜನ ಇದ್ದರು ಹುಡುಗರು. ಅದು ಒಳ್ಳೊಳ್ಳೆ ಬಾರಿಸೋರು ಇದ್ದರು ಇದ್ದರು. ಆವಾಗ ಅವರಿಗೆಲ್ಲ ಪ್ರೋಗ್ರಾಮ್ ಸಿಕ್ಕಿದ್ದು, ನಾನೇ ಅವರಿಗಿಂತ ಸ್ವಲ್ಪ ಸಣ್ಣವನೇ. ಅದಕ್ಕೆ ಬೇಕಾಗಿ ಅವರ ಜೊತೆ ಕಾಣಬೇಕಲ್ಲ ಅಂತ ಹೇಳುವ ಸಾಧನೆ ಬೇಕಾಗಿ ಎಲ್ಲ ಹಾಡುಗಳಿಗೆ ನನಗೆ ಸಿಕ್ಕಿದ ಸಂದರ್ಭಗಳು ಯಾವುದುಂಟು ಅದನ್ನು ಅಚ್ಚುಕಟ್ಟಾಗಿ ಆದಷ್ಟು ಸಾಧನೆಯಿಂದ ಪ್ರಯತ್ನ ಮಾಡಿದೆ. ಸರಿ, ಈಗ ಧರ್ಮಸ್ಥಳ ಮೇಳದಲ್ಲಿ ನೀವು ಕಡತೋಕರಿಗೆ ಮದ್ದಳೆಗಾರರಾಗಿದ್ದಿರಿ, ಮತ್ತು ಈ ಮಳೆಗಾಲದಲ್ಲಿ ಬೇರೆ ಬೇರೆ ಭಾಗವತರಿಗೆ ಮದ್ದಳೆಗಾರರಾಗಿ ಭಾಗವಹಿಸಿದ್ರಿ. ನಿಮಗೆ ಏನು ವ್ಯತ್ಯಾಸ ಕಾಣ್ತಾ ಇತ್ತು ಅವರಿಂದ ಮತ್ತು ಇವರಲ್ಲಿ? ವ್ಯತ್ಯಾಸಗಳಾಗೇನಿಲ್ಲ. ಅಂದರೆ ನಮ್ಮ ಯಕ್ಷಗಾನ ಭಾಗವತಿಕೆಯಲ್ಲಿ ಇಷ್ಟೇ ಅಂತ ನಿಘಂಟು ಇಲ್ಲ. ಅದು ಯಾವ ದೊಡ್ಡ ಭಾಗವತರಾಗಲಿ ಹಳೆಯಬರಿಂದಾಗಲಿ ಏನಿಂದಾಗಲಿ ಸ್ವಲ್ಪ ಭಾಗವತರಿಗೆ ಮನಸ್ಸಿದ್ದರೆ ಸ್ವಲ್ಪ ಜಾಸ್ತಿ ಎಳೆದ್ರು ಆದೀತು. ಇಲ್ಲದಿದ್ದರೆ ಕೆಲವು ಪದ್ಯಗಳೊಂದು 2 ಸಲ ಹೇಳುವವರಿದ್ದಾರೆ, 3 ಸಲ ಹೇಳುವವರಿದ್ದಾರೆ, ಇಲ್ಲದ್ರೆ ಒಂದೇ ಸಲದಲ್ಲಿ ಮುಗಿಸುವವರಿದ್ದಾರೆ. ಲೆಕ್ಕ ಉಂಟು ಅದಕ್ಕೆ. ಅದಕ್ಕೆ ಬಲಿಪರೇ ಅದನ್ನು ಕ್ರಮೋಪಕಾರವಾಗಿ ಹೇಳ್ತಿದ್ರು. ಆದರೆ ಸ್ವಲ್ಪ ಸಂಗೀತ ಭಾಗವತರುಗಳು ಇಂಥವರೆಲ್ಲ ಆಗಿ ಮತ್ತು ತುಳು ಪ್ರಸಂಗ ಆಗ ಪ್ರಾರಂಭ ಆಗಿತ್ತು. ಹೌದು, ಈ ತುಳು ಪ್ರಸಂಗಕ್ಕೆ ಬೇಕಾಗಿ ಭಾಗವತಿಗೆ ಸ್ವಲ್ಪ ದೀರ್ಘ ಆಗಿ ತನ್ನಷ್ಟಕ್ಕೆ ಆಗಿ ಆಗ್ತದೆ ಅದು. ಹೌದು, ಅದಕ್ಕೆ ಬೇಕಾದ ಹಾಗೆ ಹೋಗ್ತಾ ಇತ್ತು ಅದು. ಈ ರೀತಿಯಲ್ಲಿ ಅಲ್ಲ ಆಗುವಾಗ ನನಗೆ ಯಾವ ಭಾಗವತರಿಗಳಿಗೆ ಬಾರಿಸಲಿಕ್ಕೆ ಕಷ್ಟವೇ ಆಗಿರಲಿಲ್ಲ. ಯಾಕೆ ಅಂತ ಹೇಳಿದರೆ ಕಡತೋಕದವರದ ಅಮೋಘ ಲಯ ಮತ್ತು ಈಗ ಎಂತ ಹೇಳ್ತಾರೆ ಅಂತ ಹೇಳಿ ಕಸರತ್ತು ಅಂತ ಹೇಳ್ತಾರೆ. ಹೌದು, ಯಕ್ಷಗಾನದಲ್ಲಿ ಯಾ ಭಾಗವತಿಗೆಲ್ಲ ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಅದನ್ನೆಲ್ಲ ಮಾಡಿದವರವರು. ಇದಕ್ಕೆಲ್ಲ ಜೊತೆಗೆ 2-3 ವರ್ಷ ಇದ್ದವರು. ಮಳೆಗಾಲದಲ್ಲಿ ಪ್ರೋಗ್ರಾಮಿಗೆ ಹೋಗ್ತಿದ್ದೆ ಅವರೊಟ್ಟಿಗೆ. ಅವರೊಬ್ಬ ಪ್ರೀತಿಯ ಮೊದಲಗಾರ ನಾನಾಗಿದ್ದೆ ಆವಾಗ. ಬೇರೆ ಯಾವ ಭಾಗವತರಿಗೆಲ್ಲ ಈ ಮಳೆಗಾಲದಲ್ಲಿ ನೀವು ನುಡಿಸಿದ್ದೀರಿ? ಆವಾಗ ಅಗರಿಯವರು, ದೊಡ್ಡ ಅಗರಿಯವರು ನುಡಿಸಿದ್ದೇನೆ. ಅಗರಿಯ ರಘುನ ಭಾಗವತರಿಗೆ, ಬಲಿಪರಿಗೆ, ಮಂಡೇಚರಿಗೆ. ಆಗ ಇವರು ದಿನೇಶ್ ಅಮ್ಮಣ್ಣವರು ಭಾಗವತರಾಗಿದ್ದರು, ಪದ್ಯಾಣ ಗಣಪತಿ ಭಟ್ರು, ರಘುನ ಮಹಳರು, ಎಲ್ಲರಿಗೂ ಹಾಗೆ ಅಭ್ಯಾಸ ಆಗಿತ್ತು. ಆಗಿತ್ತು. ಮತ್ತೆ ನಿಮ್ಮ 3 ವರ್ಷ ನೀವು ಧರ್ಮಸ್ಥಳ ಮೇಳದಲ್ಲಿ ಹೋದ ಮೇಲೆ ಮತ್ತೆ ಏನಾಯಿತು? ಅದು ಬಿಡಲಿಕ್ಕೆ ಬಿಡ್ತಿರಲಿಲ್ಲ. ಧರ್ಮಸ್ಥಳ ಮೇಳ ಜೀವನ ಪರ್ಯಂತ ಅದರಲ್ಲಿ ಇರುವಂಥ ಒಂದು ಸಂದರ್ಭ ಇತ್ತೇ ಏನೋ. ಅದು ತಪ್ಪಿದಂದರೆ ನಮ್ಮಲ್ಲಿ ಊರಿನಲ್ಲಿ ಆಸ್ತಿ ಎಲ್ಲ ಮಾರಾಟ ಆಯಿತು. ಅಣ್ಣಂದಿರು ಎಲ್ಲ ಬೆಂಗಳೂರಲ್ಲಿದ್ದಾರೆ, ಅಕ್ಕ ತಮ್ಮ ಎಲ್ಲ ಬೆಂಗಳೂರಲ್ಲಿದ್ದಾರೆ. ನಾನು ಬೆಂಗಳೂರಿಗೆ ಹೋಗೋದು. ಅಣ್ಣಂದೊಂದು ಆರ್ಟ್ ಸ್ಟುಡಿಯೋ ಇತ್ತು, ಪೇಂಟಿಂಗು, ಕಲೆ ಅದು ಎಲ್ಲ ಇತ್ತು, ಮೃದಂಗ, ಸಂಗೀತ ಎಲ್ಲ. ನೀನು ಇಲ್ಲಿಗೆ ಬಾ
ತಂದೆ ತಾಯಿ ಎಲ್ಲ ಅಲ್ಲಿಗೆ ಹೋಗುದಂದೇಳಿ ಆರಿಸಿ ಮಾರಾಟ ಆಯಿತು. ಆವಾಗ ಇಲ್ಲಿ ಸೌತ್ ಕರ್ನಾಟಕ ಇರಲಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ಹೆಗ್ಡೆ ಅವರಲ್ಲಿ ಹೇಳಿ ಮೇಳ ಬಿಟ್ಟಾಯಿತು. ಮೇಳ ಬಿಟ್ಟಾಯಿತು, ಅವರೆಲ್ಲ ದುಡ್ಡೆಲ್ಲ ತಗೊಂಡು ಬೆಂಗಳೂರಿಗೆ ಹೋದರು. ನಾನು ಹೋಗುವ ಪರಿಸ್ಥಿತಿಯಲ್ಲಿ ಇದ್ದೆ, ತಂದೆ ತಾಯಿಯಲ್ಲಿ ಹೋಗು. ಒಂದು ಏನೋ ಒಂದು ಕಾರಣಕ್ಕೆ ಇಳಂತಲೆಕ್ಕೆ ಉಪ್ಪಿನಂಗಡಿಗೆ ನಾವು ಬರುವಾಗ ಅಲ್ಲಿ ಒಂದು ಜಾಗ, ಉಪ್ಪಿನಂಗಡಿ ಪೇಟೆಯಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಒಳ್ಳೆ ಜಾಗ ಕಂಡಿತು. ತಂದೆಯವರಿಗೆ ಕಂಡಿತ್ತು ಅದು ಒಳ್ಳೆ ಜಾಗ ಅಂತೇಳಿ. ಸರಿ, ನಾವು ಇಲ್ಲೇ ಇರುವನ, ನನ್ನ ಪಾಲಿಗೆ ಬಂದ ದುಡ್ಡಿನಲ್ಲಿ ಆ ಜಾಗವನ್ನು ತೆಗೆದಾಯಿತು. ನನಗೆ ಕೃಷಿಯಲ್ಲಿ ತುಂಬ ಆಸಕ್ತಿ, ಆಗ ಮತ್ತೆ ಅಲ್ಲಿ ಕೃಷಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು. ಮತ್ತು ಧರ್ಮಸ್ಥಳ ಮೇಳಕ್ಕೆ ಬೇಸಿಗೆಗಾಲ ಶುರುವಾಗ ಹೋಗಬೇಕು ಅಂತ ಆಸೆ ಇತ್ತು. ಅಲ್ಲಿ ಕೇಳುವಾಗ ಅವರಿಗೆ ಬೇರೆ ಜನ ಆಗಿತ್ತು. ಆವಾಗ ಕಾಲದಲ್ಲಿ ಇಬ್ಬರಿಬ್ಬರೇ ಅಲ್ವಾ, ಒಬ್ಬರು ಭಾಗತರು, ಒಬ್ಬರು ಚಂಡೆಯವರು, ಒಬ್ಬರು ಮೊದಲೇ. ಹೌದು, ಬೇರೆ ಜನ ಆಗಿತ್ತು. ಮತ್ತು ಅದರ ಸುದ್ದಿ ಬಿಟ್ಟೆ. ಆ ಹೊತ್ತಿಗೆ ಶ್ರೀಧರ ಮಂಡಾರಿಯವರು ಧರ್ಮಸ್ಥಳದಿಂದ ಹೊರಗೆ ಬಂದು ಪುತ್ತೂರು ಮೇಳ ಅಂತ ಪ್ರಾರಂಭ ಮಾಡಿದ್ರು. ಅಲ್ಲಿ 1 ವರ್ಷ ದಿನೇಶ ಮಂಡಾರ್ ಭಾಗವತಿಗೆ ಇದ್ದರು. ಹೌದು, ಆಮೇಲೆ 2ನೇ ವರ್ಷಕ್ಕೆ ಶ್ರೀಧರ್ ಹೆಬ್ಬಾರ್ ಅಂತೇಳಿ ಬಡಗಿನವರು ಭಾಗವತ ಖರ್ಗೆ ಅವಂದ್ರೆ ಬಡಗಿನ ಧರ್ಮಸ್ಥಳ ಮೇಳದಲ್ಲಿ ಸಿರಿವೇಶದಲ್ಲಿ ಇದ್ರವರು, ನಾನು ಮೇಳದಲ್ಲಿ ಇರುವಾಗ. ಆಮೇಲೆ ಪುತ್ತೂರು ಮೇಳಕ್ಕೆ ಭಾಗವತರಾಗಿ ಬಂದರು. ಅವರ ತೆಂಕಿನ ತಾಳವನ್ನು ಅಷ್ಟು ಚೆನ್ನಾಗಿ ಬಾರಿಸ್ತಾ, ಬಡಗಿನ ತಾಳವನ್ನು ಬಾರಿಸ್ತಾರೆ, ತೆಂಕಿನ ಜಾಗಟೆಯನ್ನು ಅಷ್ಟು ಚೆನ್ನಾಗಿ ಬಾರಿಸಲಿಕ್ಕೆ ಅವರಿಗೆ ಗೊತ್ತಿರಲಿಲ್ಲ. ಅಂದರೆ ಈ ಇಲ್ಲಿರುವ ಮೊದಲಿಗರಿಗೆ ಇದು ಯಾವ ತಾಳ ಅಂತೇಳಿ ಅಂದಾಜಾಗ್ತಿರ್ಲಿಲ್ಲ. ಅದು ಮೇಳ ಶುರುವಾಗಿ 15 ದಿವಸದಲ್ಲಿ ಕರೆ ಬಂತು, ನೀವು ಬರಲೇಬೇಕು, ಭಾಗವತ ಹೇಳಿದ್ದಾರೆ ನೀವು ಬರಬೇಕು ಅಂತ. ಹಾಗೆ ಪುತ್ತೂರು ಮೇಳಕ್ಕೆ ಸೇರಿ. ಅವರ ಜೊತೆ ನಿಮಗೆ ಮೊದಲೇನಾದರೂ ಕೂಡ ಅಭ್ಯಾಸ ಇತ್ತ? ಅಭ್ಯಾಸ ಇತ್ತು ಅಂದರೆ ಧರ್ಮಸ್ಥಳ ಮೇಳದಲ್ಲಿ ಅವರು ವೇಷಕ್ಕೆ ಇದ್ದಾರಲ್ಲ, 2 ವರ್ಷ ಧರ್ಮಸ್ಥಳ ಮೇಳದಲ್ಲಿ ಸುರೇಶ ಇದ್ದಾರೆ. ಅದು ಸರಿ ಅಲ್ಲ, ಭಾಗವತಿಕೆ ಜೊತೆಗೆ ಇರಲಿಲ್ಲ ಅಂದರೆ ನಾವು ಕಡತಕದವರಿಗೆ ಬಾರಿಸಿ ಅಭ್ಯಾಸ ಆ ಕಾರಣದಿಂದ. ಹೌದು, ಅವರು ಜಾಗಟೆ ಹಿಡಿದ್ರು ಬಾರಿಸಿದ್ರು, ತಾಳ ಹಿಡಿದ್ರು ನಾನು ಬಾರಿಸಿದೆ. ಮಾತ್ರ ಅಲ್ಲ, ನಾನು ಒಂದು 6 ತಿಂಗಳು ಕೋಟ ಕೇಂದ್ರಕ್ಕೆ ಹೋಗಿದ್ದೆ ಬಡಗು ಕಲೀಲಿಕ್ಕೆ. ಆವಾಗ ಅಲ್ಲಿ ದಾರೇಶ್ವರು, ಆಮೇಲೆ ಈ ನಾರಾಯಣ ಶಬ್ಬರಾಯರು, ಇವರೆಲ್ಲ ಜೊತೆಗೆ ನಾವು ಕಲಿತಾ ಇದ್ದೇವೆ. ತುಂಬ ಜನ ಇದ್ರು ಅವಾಗ. ಆವಾಗಿನ ನನ್ನ ಜೊತೆಗೆ ಇದ್ದವರೆಲ್ಲ ಈಗ ದೊಡ್ಡ ದೊಡ್ಡ ಭಾಗವತರಾಗಿದ್ದಾರೆ. ಯಾರೆಲ್ಲ ನೆನಪುಂಟ ನನಗೆ? ಅದೇ ಹೆಸರೇ ಸಹ ಪಕ್ಕನೆ ನೆನಪು, ಕೊಳಗಿಯವರು, ಕೇಶವ ಹೆಗ್ಡೆ. ಹೌದು, ಹಾಗೆ ತುಂಬ ಜನ ನಿಮ್ಮ ಅಲ್ಲಿಯೂ ಕೂಡ ನಿಮ್ಮ ಸಹಪಾಠಿಗಳ ಇದ್ರು ಬಡಗಿನಲ್ಲಿ ಇದ್ರು. ಈಗ ಮದ್ದಳೆಯಲ್ಲಿ ತೆಂಕು ಮತ್ತು ಬಡಗಿನಲ್ಲಿ ನಾವು ಯಕ್ಷಗಾನವೇ ಅಂತ ಹೇಳ್ತೇವೆ, ಆದರೂ ಕೂಡ ಒಂದೇ ಪದ್ಯ ಅಥವಾ ಇದಕ್ಕೆ ನುಡಿಸುವಂಥ ವಿಧಾನಗಳಲ್ಲಿ ವ್ಯತ್ಯಾಸಗಳು ತುಂಬ ಉಂಟಾ? ತುಂಬ ಉಂಟು, ಉಂಟು. ಅದು ಬಡಗಿನ ಉರುಳಿಗೆ ಇಲ್ಲ, ಅವರ ಹತ್ರ ಬೆರಳು ಉರುಳಿಗೆ ಇಲ್ಲ. ಅದು ಹೆಬ್ಬೆರಳಲ್ಲಿ ಮತ್ತು ಕಿರುಬೆರಳಲ್ಲಿ ತಾಗುವಂಥ ಒಂದು ಉರುಳಿಗೆ ಅವರು. ಇನ್ನು ಜಾಸ್ತಿ ಇಡಿಬೆಟ್ಟುಗಳೇ ಜಾಸ್ತಿ ಅವಳು ಅದರಲ್ಲಿ. ನಮ್ಮದರಲ್ಲಿ ಮೃದಂಗದ ಇದು ಸ್ವಲ್ಪ ಸೇರಿ ಹೋಗಿದೆ, ಆದ ಕಾರಣ ಟೇಕ್ ಪೆಟ್ಟುಗಳು ಇಂಥದ್ದೆಲ್ಲ ನಮ್ಮ ಮೊದಲೆಯ ರಚನೆ ಹಾಗೆ. ಹೌದು, ಈಗ ಅದನ್ನು ಎಲ್ಲಿಯಾದರೂ ಯಕ್ಷಗಾನದಲ್ಲಿ ಹೇಳುವಾಗ ಹಿಮ್ಮೇಳಕ್ಕೆ ಚಂಡವಾದಕರು ಇಂಥವರು, ಮೃದಂಗವಾದಕರು ಇಂಥವರು ಅಂತಾಗ್ತಾರೆ. ಸತ್ಯಕಾತ್ರ ಮೃದಂಗವಾದಕರಲ್ಲ, ಮೃದಂಗ ಅಂತ ಹೇಳೋದು ಸಂಗೀತಕ್ಕೆ, ಅದು ನಾವು ಮೊದಲೇವಾದಕರೆ. ಅಂದರೆ ಯಕ್ಷಗಾನದ ಮೊದಲೇ ತಯಾರು ಮಾಡುವುದು ಮೃದಂಗದ ಮೊದಲಕ್ಕಿಂತ ವಿಭಿನ್ನವಾಗಿ ಉಂಟದು. ಇದರಲ್ಲಿ ಟೇಕ್ಗಳು ಜಾಸ್ತಿ ಬರದಾಗೆ, ಧೂಮ್ ಜಾಸ್ತಿ ಬರುವಾಗೆ, ಎಡ ಶಬ್ದ ಸ್ವಲ್ಪ ಜಾಸ್ತಿ ಕೇಳುವಾಗೆ, ಯಾಕೆಂದರೆ ಎಡ ಕೊಡಬೇಕು ಅದು ಏರು ಪದ್ಯಕ್ಕಾಗಿ ಎಡ ಕೊಡಬೇಕು. ಮತ್ತು ಕುತ್ತಿಯ ವ್ಯತ್ಯಾಸವು ತುಂಬ ಉಂಟು, ಸ್ವಲ್ಪ ಒಳಗೆ ಟೊಲ್ಲಾಗಿ ಉಂಟು, ಶಬ್ದಗಳು ಸ್ವಲ್ಪ ಜಾಸ್ತಿ ತೇಲಿ ಬರುವಂಥ ಶಬ್ದಗಳು ಜಾಸ್ತಿ ಉಂಟು. ಆದ ಕಾರಣ ಅದಕ್ಕೆ ಮೊದಲೇ ಅಂತ ಹೆಸರು ಅದಕ್ಕೆ. ಆ ಪೆಟ್ಟುಗಳು ಅದೇ ಮೊದಲೇ ಪೆಟ್ಟುಗಳಾಗಿ, ಮತ್ತು ಸೇರಲಿಲ್ಲ ಅಂತ ಹೇಳಿದರೆ ಮೃದಂಗದಿಂದ ಸ್ವಲ್ಪ ಸೇರಿದೆ. ಯಕ್ಷಗಾನಕ್ಕೆ ಯಾವ ಕಲೆ ಎಂದರೂ ಸೇರದೆ ಯಾವುದೂ ಇಲ್ಲ, ಎಲ್ಲ ಕಲೆಗಳದ್ದು ಸ್ವಲ್ಪ ಸ್ವಲ್ಪ ಸೇರಿ ಅದು ಒಂದು ಗುಂಪದ್ದು ಅಷ್ಟೇ. ಎಷ್ಟು ಬೇಕೋ ಅಷ್ಟೇ ಸೇರಿಸಿದ್ದಾರೆ ಮೊದಲಿನವರು ಎಲ್ಲ ಕಲೆಗಳ ವಿಷಯ ನೋಡಿ. ಕಥಕಳಿಯ ವೇಷಗಳು, ಕಿರೀಟಗಳು, ಆ ರೀತಿಯದ್ದು ಸ್ವಲ್ಪ ಉಂಟು, ಅಭಿನಯ ಉಂಟು, ಮತ್ತು ಭರತನಾಟ್ಯದ ಕೆಲವು ಸ್ಟೆಪ್ಗಳು ಉಂಟು, ಮೃದಂಗದ ಕೆಲವು ತುಂಬ ಪೆಟ್ಟುಗಳುಂಟು. ಚೆಂಡೆ ಅಂತ ಹೇಳಿದರೆ ಅದೊಂದು ಸ್ವಲ್ಪ ಕಥಕಳಿಯ ಚೆಂಡೆ ಟೈಪ್, ಸ್ವಲ್ಪ ಸಣ್ಣದಾದರೆ, ಆದರೆ ಇದನ್ನು ಶ್ರುತಿ ಮಾಡಲಿಕ್ಕುಂಟು. ಇಂಥದ್ದೆಲ್ಲ ಬರೀ ಕುಣಿತ ಮಾತ್ರ ಅಲ್ಲ, ವೇಷ ಅಭಿನಯ ಬೇರೆ. ಒಂದು ಯಾವುದರಲ್ಲಿ ಅದು ಕೆಲವುದರಲ್ಲಿ ಎಲ್ಲ ಕುಣಿತ ಇಲ್ಲ, ಅಭಿನಯಗಳು ಮಾತ್ರ. ಮಾತುಕತೆ ಅಂತ ಹೇಳಿದರೆ ಕೆಲವು ಪ್ರಕಾರಗಳಲ್ಲಿ ಬಾಯ್ಪಾಠ ಮಾಡುವ ಸ್ಕ್ರಿಪ್ಟ್ ಇತ್ತು, ಇದರಲ್ಲಿ ಹಾಗಲ್ಲ. ಅಶುಭಾಷಣ ಹೌದು, ಎಲ್ಲ ಇರುವ ಒಂದು ಕಲೆ ಅಂತ ಹೇಳಿದರೆ ಯಕ್ಷಗಾನ. ಆದ ಕಾರಣ ಇದನ್ನು ಹೀಗೆ ಅಂತೇಳಿ ನಿಘಂಟು ಮಾಡಿ ಇಷ್ಟೇ ಹೊತ್ತಿಗೆ ಮುಗಿಸಬೇಕು ಅಂತ ಹೇಳುವಂಥದ್ದನ್ನು ಕಷ್ಟ ನಿರ್ಧಾರ ಮಾಡಬೇಕಾದ್ರೆ ಅದು ಭಾಗವತರಿಗೆ ಒಬ್ಬರಿಗೆ. ಯಾಕಂದರೆ ಯಾರದ್ದು ಎಷ್ಟು ಜಾಸ್ತಿ ಬೇಕು, ಯಾರದ್ದು ಎಷ್ಟು ಕಡಿಮೆ ಬೇಕು ಅಂತ. ಅಶುಭಾಷಣವೇ ಎಲ್ಲವೂ ಹೌದು. ಮೊದಲೇ ಬಾರಿಸೋದು ಅಷ್ಟೇ, ವೇಷಧಾರಿ ಅಷ್ಟೇ, ಎಷ್ಟು ಕುಣಿತಾನೆ, ಯಾವುದು ಕುಣಿತಾನೆ ಅಂತಲೂ ಗೊತ್ತಿರೋದಿಲ್ಲ, ಯಾವ ನಾಟ್ಯ ಹಾಕ್ತಾನೆ ಅಂತೇಳಿ.
ಅದಕ್ಕೆ ಆ ಹೊತ್ತಿಗೆ ರೆಡಿ ಆಗಿ ಎಲ್ಲ ಅಶುಭಾಷಣದ ರೀತಿ ಅರ್ಥ ಮಾತಾಡೋದಾಗಲಿ, ಇಂಥ ಒಂದು ಕಲೆ ಬೇರೆ ಯಾವುದೂ ಇಲ್ಲ. ಹೌದು, ಅಂದರೆ ಅದರ ವಿಷಯ ಗೊತ್ತಿಲ್ಲದವನಿಗೆ ಇದರ ವಿಶೇಷ ಗೊತ್ತಿಲ್ಲ. ಹೌದು, ಹಾಗೆ ಆಗ್ತದೆ. ಈಗ ಈ ತೆಂಕು ಮತ್ತು ಬಡಗಿನ ಮದ್ದಳೆಯಲ್ಲಿ ಎಷ್ಟು ವ್ಯತ್ಯಾಸಗಳುಂಟು? ತುಂಬ ವ್ಯತ್ಯಾಸ. ಅವರದಲ್ಲಿ ಕುಣಿತದ ರೀತಿಯಲ್ಲಿಯೂ ಸ್ವಲ್ಪ ವ್ಯತ್ಯಾಸ ಉಂಟು. ಅದೇ ರೀತಿಗಳು ಈಗ ಬರ್ತಾ ಉಂಟು. ಬಡಗಿನ ಕುಣಿತಗಳೆಲ್ಲ ತೆಂಕಿಗೆ ಬರ್ತಾ ಉಂಟು, ತೆಂಕಿನ ಕುಣಿತಗಳು ಬಡಗೆ ಹೋಗ್ತಾ ಉಂಟು. ಈಗ ಮಿಕ್ಸ್ ಆಗ್ತಾ ಉಂಟು. ಒಂದು ಅದನ್ನು ನಾವು ಈಗ ಏನೇ ಹೇಳಿ ಪ್ರಯೋಜನ ಇಲ್ಲ. ಹೌದು, ಮೊದಲೇ ವಾದನದಲ್ಲಿ ತುಂಬ ವ್ಯತ್ಯಾಸ ಉಂಟು. ಬಡಗಿನಲ್ಲಿ ಮದ್ದಳೆಯೇ ಪ್ರಾಮುಖ್ಯತೆ ಜಾಸ್ತಿ ಚೆಂಡೆಗಿಂತ. ನಮ್ಮಲ್ಲಿ ಬಹುಶಃ ಎರಡು ಚೆಂಡೆಗೂ ಪ್ರಾಮುಖ್ಯತೆ, ಚೆಂಡೆಗೆ ಸ್ವಲ್ಪ ಜಾಸ್ತಿ ಪ್ರಾಮುಖ್ಯತೆ ಮೊದಲಿತ್ತು. ಹೌದು, ಈಗಲೂ ಮಾಡ್ತಾರೆ ಕೆಲವು ನಿಧಾನ ಪದ್ಯಗಳಿಗೆಲ್ಲ. ಈಗ ನನಗೆ ಕಾಣ್ತದೆ ನಾವಿರುವ ಕಾಲದಲ್ಲಿ ಚೆಂಡೆಗಿಂತ ಮೊದಲಿಗೆ ಪ್ರಾಧಾನ್ಯತೆ ಇತ್ತು. ಚೆಂಡೆಗಿತ್ತು ಏರು ಪದ್ಯದ ಸಮಯದಲ್ಲಿ ಮಾತ್ರ. ಅಂದರೆ ಆವಾಗ ಎರಡು ಒಂದೇ ರೀತಿಯಲ್ಲಿತ್ತು. ಚೆಂಡೆಗೆ ಎಷ್ಟು ಪ್ರಾಧಾನ್ಯತೆ ಇತ್ತು ಅಷ್ಟೇ ಮೊದಲಿಗೆ ಪ್ರಾಧಾನ್ಯತೆ ಇತ್ತು. ಆದ ಕಾರಣವೇ ಆವಾಗ ಮೊದಲಗಾರ ಅಂತ ಹೇಳೋದು ಮುಖ್ಯಸ್ಥನಿಗೆ. ಹೌದು, ಈ ಚಮನಿಗೆ ಒತ್ತು ಮೊದಲಗಾರ ಅಂತ ಹೇಳೋದು. ಅಲ್ಲಿ ಚೆಂಡೆ ಬಾರಿಸುವ ವೀರರಸದ ಹೊತ್ತಿಗೆ ಮಾತ್ರ ಚೆಂಡೆ ಬಾರಿಸಿ ನಿಧಾನ ಪದ್ಯ ಇರುವಾಗ ಮೊದಲಗಾರ ಮೊದಲಿಗೆ ಬರ್ತಿದ್ರು. ಕುಣಿತದಲ್ಲಿ ಹಾಗೆ ರಾಕ್ಷಸರ ಕುಣಿತಕ್ಕೂ ಮೊದಲಲ್ಲೇ ಬಾರಿಸಿದ್ದುಂಟು. ಈಗ ಹಾಗೆಲ್ಲ ನೋಡಿ ಇಲ್ಲ. ಚಂಡಮುಂಡರಿಗೆಲ್ಲ ಪ್ರವೇಶ ಆಗಿ ಅವರು ಬೇಟೆ ಆಗಿ ಆಮೇಲೆ ದೇವಿಯನ್ನು ನೋಡೋ ಹೊತ್ತಿಗೆ ಮೊದಲೇ ಇಲ್ಲಿ ಯಾವಾಗ ದೊಡ್ಡ ದೊಡ್ಡ ಮೇಳದಲ್ಲಿ ಮೊದಲಗಾರರೇ ಬಂದು ಕೂತ್ಕೊಳ್ತಿದ್ರು ಅವರ ಶೃಂಗಾರಸ. ಈಗ ಸಾಧ್ಯವಿಲ್ಲ, ಈಗ ಚಂಡೆಯವರು ಬರಲೇಬೇಕು ಅದಕ್ಕೆ. ಮತ್ತೆ ಈಗ ಈಗ ಸೌಮ್ಯ ಪದ್ಯಗಳಿಗೂ ಕೂಡ ಒಂದು ಚೆಂಡೆಯನ್ನು ಕೆಲವು ಇದಕ್ಕೆ ನಿಧಾನಗತಿಯಲ್ಲಿ ಅಂತದೋ ಒಂದು ಇದರ ಹರಟ ಆಗ್ತದೆ. ಅದು ಅದನ್ನು ಹೇಳಿ ಪ್ರಯೋಜನ ಇಲ್ಲ. ಆದರೆ ಈಗ ಒಂದು ಉಪಕಾರ ಅಂತ ಹೇಳಿದರೆ ಎಂಥದ್ದು, ಈ ಸ್ವಲ್ಪ ಮಿತಿ ಮೀರಿ ಕುಣಿಯುವ ಹೊತ್ತಿಗೆ ಚೆಂಡೆಯಲ್ಲಿ ಏನಾದರೂ ಬಾರಿಸಿ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಆಗ್ತದೆ. ಮೊದಲೆಯಲ್ಲಿ ಕಷ್ಟ, ಒಂದೇ ಆದರೆ ಕಷ್ಟ, ಮೊದಲೇ ಒಂದೇ ಆದರೆ ಕಷ್ಟ. ಯಾಕೆಂದರೆ ಈ ಈ ಕುಣಿತದ ಈ ರಭಸಕ್ಕೆ ಆ ಮೊದಲೇ ಶಬ್ದವು ಸಾಕಾಗುದು, ಸಾಕಾಗುವುದಿಲ್ಲ. ಈ ಚೆಂಡೆಯನ್ನು ಹಾಕ್ತಾರೆ, ಸ್ವಲ್ಪ ಹರಟೆ ಕೇಳ್ತದೆ, ನಮ್ಮಂಥವರಿಗೆ ಹರಟೆ ಕೇಳ್ತದೆ. ಈಗ ಹೊಸ ಅವರಿಗೆಲ್ಲ ಏನಾಗಿದೆ ಅಂತಂದರೆ ಇದು ಹರಟೆ ಅಲ್ಲ, ಇದು ನಿಜ ಅಂತ ಹೇಳುವಂಥದ್ದೊಂದು ಅವರಿಗೆ ಒಗ್ಗಿ ಹೋಗಿದೆ. ಹೌದು, ಸ್ವಲ್ಪ ಸ್ವಲ್ಪ ಕಾಲ ಅದು ಪ್ರಯೋಗ ಅಂತಾಯಿತು, ಮತ್ತೆ ಅದೇ ಒಂದು ಭಾಗ ಆಗಿ ಹೋಯಿತು. ಹಾಗೆ ಸತ್ಯಕ್ಕಾದರೆ ಈಗ ಪೂರ್ತಿ ಎಲ್ಲೋ ಪ್ರಯೋಗವೇ, ಪ್ರದರ್ಶನ ಭಾರಿ ಕಡಿಮೆ ಉಂಟು. ನಾಟ್ಯಕ್ಕೆ ಇಷ್ಟೇ ಬೇಕು ಅಂತೇಳಿ ನಿಘಂಟುಂಟು. ಆ ಇಷ್ಟು ಅಂತ ಹೇಳೋದು ಎಷ್ಟು ಅಂತೇಳಿ ಅವನಿಗೆ ಮಾತ್ರ ತಿಳಿದಿರಬೇಕು, ಕಲಾವಿದನಿಗೆ ತಿಳಿದು ಅವ ತಿಳ್ಕೊಂಡಿರಬೇಕು. ಅದು ಇಲ್ಲದಿದ್ದರೆ ಅದನ್ನು ಇಷ್ಟೇ ಸಾಕು ನೀನು ಅಂತ ಹೇಳುವಂಥದ್ದನ್ನು ಭಾಗವತರು ಹೇಳಬೇಕು. ಪ್ರಧಾನ ವೇಷಧಾರಿ ಭಾಗವತರೆ, ಭಾಗವತರು ಈಗಿನ ಕಾಲದಲ್ಲಿ ಅದನ್ನು ಹೇಳಲಿಕ್ಕೆ ಕೆಲವರು ಹೋಗುವುದಿಲ್ಲ. ಆದ ಕಾರಣ ಅದು ಅವರು ಎಷ್ಟು ಕುಣಿತಾರೆ ಅಷ್ಟು ಉದ್ದಕ್ಕೆ ಪದ್ಯ, ನಾನು ಹೋಗ್ತಾ ಇದ್ದೇನೆ, ಹಾರ್ತಾ ಇದ್ದೇನೆ, ಹಾರ್ತಾ ಇದ್ದೇನೆ ಅಂತೇಳಿ ಇಂಥ ಒಂದೊಂದು ಶಬ್ದಗಳನ್ನು ಹತ್ತತ್ತು ಸಲ ಅವ ಎಷ್ಟು ಸಲ ಹಾರ್ತಾನೆ ಅಷ್ಟು ಸಲ ಇವರು ಹೇಳ್ತಾರೆ. ಮೊದಲು ಹಾಗಲ್ಲ, ಇವರು ಎಷ್ಟು ಸಲ ಹೇಳ್ತಾರೆ ಅಷ್ಟೇ ಸಲ ಅವರು ಮಾಡಬೇಕು. ಕೊಂದು ಅಂತ ಹೇಳುವಂಥ ಒಂದು ಶಬ್ದವನ್ನು ಭಾಗವತರೊಂದು ಎರಡು ಸಲ ಹೇಳಿದರೆ ಅವರು ಎರಡೇ ಸಲದಲ್ಲಿ ಮೂರು ಸಲದಲ್ಲಿ ಅದನ್ನು ನಿಲ್ಲಿಸಿದರು. ಈಗ ಅವರು ಎಷ್ಟು ಸಲ ಕೈಯನ್ನು ಹುಡ್ಕೊಳ್ತಾರೆ ಅಷ್ಟು ಸಲ ಇವರು ಕೊಂದು ಅಂತ ಹೇಳ್ತಾರೆ. ಹೌದು, ಸ್ವಾತಂತ್ರ್ಯವನ್ನು ನಾವೇ ಕಳ್ಕೊಂಡಾಗೆ ಆಗಿದೆ. ಆವಾಗ ನಮಗೇನು ಮಾಡಲಿಕ್ಕೆ ಸಾಧ್ಯ ಉಂಟು? ಪಕ್ಕವಾದ್ಯ ಅಂತ ಹೇಳುವುದಲ್ವ ಇದು. ಹೌದು, ಹಿಮ್ಮೇಳ ಯಾವತ್ತು ಪಕ್ಕವಾದ್ಯ ಮುಖ್ಯವಾದ್ಯ ಖಂಡಿತ ಅಲ್ಲ, ಅಲ್ಲಿ ಮುಖ್ಯವಾದ್ಯ ಭಾಗವತರು ಮಾತ್ರ. ಅದನ್ನು ನಾವು ನೆನಪಿಟ್ಟು ಆವಾಗ ನಾವು ಮಾಡಲೇಬೇಕಲ್ಲ. ರಂಗಸ್ಥಳದಲ್ಲಿ ಆ ಕಲಾವಿದ ಕುಣಿದಕ್ಕೆ ಕೈ ಕಾಲು ಏನಾದರೂ ತಪ್ಪು ಹೆಜ್ಜೆ ಇಟ್ಟದ್ದಕ್ಕೂ ನಾವು ಬಾರಿಸಲೇಬೇಕು, ಯಾಕಂದರೆ ಅಲ್ಲಿ ಅವನ ಮರ್ಯಾದೆ ತೆಗಿಬಾರ್ದು, ಅಲ್ಲಿ ಹೇಳಿಕೊಡುವ ಜಾಗ ಅಲ್ಲ ಅದು. ಹಾಗೆ ಅಂತ ಹೊರಗೆ ಬಂದು ಹೇಳಿಕೊಟ್ರೆ ಯಾರು ಕೇಳೋ ಪರಿಸ್ಥಿತಿ ಇಲ್ಲ. ಮತ್ತು ಈಗ ಎಷ್ಟು ಉಂಟು ಅಷ್ಟೇ ಕಲಿಯುವಂಥ ಪರಿಸ್ಥಿತಿ ಉಂಟು. ಯಾಕಂದರೆ ಎಷ್ಟು ಒಂದು ವೇಷ ಮಾಡಿದವನಿಗೆ ಇನ್ನೊಂದು ವೇಷದ ಬಗ್ಗೆ ಜ್ಞಾನ ಉಂಟು ಅಂತ ಹೇಳಿ ಗೊತ್ತಿಲ್ಲ ಅಂತ ತುಂಬ ಜನ ಹೇಳ್ತಾರೆ. ಹಾಗೆ ಅದರ ಬಗ್ಗೆ ಒಂದು ತಿಳ್ಕೊಳ್ಳುವಂಥ ಮನೋಭಾವ ಇಲ್ಲವೇ ಇಲ್ಲ. ನಮಗೆ ನಾನೇ ಆಲೋಚನೆ ಮಾಡಿದೆ ಚಿಕ್ಕಂದಿನಲ್ಲಿ ನಾನು ಎಲ್ಲಿ ಹೋದರೂ ಒಂದು ನಿತ್ಯ ವೇಷದವನ ಒಂದು ನಾಟ್ಯ ದೊಡ್ಡವರ ನಾಟ್ಯ ಎಲ್ಲಿ ಆದರೂ ಒಬ್ಬ ಬೇರೆಯವರು ಮೊದಲು ಬಾರಿಸೋದು ಹವ್ಯಾಸಿ ಮೊದಲು ಬಾರಿಸೋದಾದರೂ ಅದರ ಶಬ್ದಗಳನ್ನು ವಿಷಯಗಳನ್ನು ಒಂದೊಂದನ್ನು ಆದರೆ ಹೆಕ್ಕಿಕೊಳ್ತಿದ್ದೆ. ಅವ ಸಣ್ಣವ ದೊಡ್ಡವ ಅಂತ ಹೇಳುವಂಥದ್ದಿಲ್ಲ, ವಿಷಯ ಮುಖ್ಯ. ಈಗ ಅದು ಇಲ್ಲವೇ ಇಲ್ಲ. ಅವರವರ ಕಾರ್ಯಕ್ರಮ ಆದ ಕೂಡಲೇ ಅವರವರು ಎದ್ದು ಹೋಗಿ ಆಯಿತು. ಅಂದರೆ ಇದರಲ್ಲಿ ಎಷ್ಟು ಆಳ ಉಂಟು ಅಂತ ಹೇಳುವುದನ್ನು ಅವರು ತಿಳ್ಕೊಳ್ಳಿಲ್ಲ. ಯಕ್ಷಗಾನ ಯಕ್ಷಗಾನ ಅಂದರೆ ಇಷ್ಟೇ. ಹೌದು, ಅವರ ನಿಘಂಟಾಗಿ ಹೋಗಿದೆ ಅದು. ಈಗ ಪ್ರಾರಂಭದಲ್ಲಿ ಹೊಸತು ಕಲಿಸುವಲ್ಲಿಯೇ ಹಾಗೆ ಆಗಿದೆ ನೋಡಿ. ಹೊಸಬ್ರು ಕಲೀಲಿಕ್ಕೆ ಬಂದರೆ ಕಲಿತು ರಂಗಸ್ಥಳಕ್ಕೆ ಹೋಗುವವರು ಕಡಿಮೆ. ನನಗೆ ಯಾವಾಗ ಪ್ರೋಗ್ರಾಮ್ ಸಿಗ್ತದೆ, ನಮಗೆ ಯಾವಾಗ ಪ್ರವೇಶ ಸಿಗ್ತದೆ ಅಂತಲೇ ಕಾಯೋದು. ಹೌದು, ಆ ಒಂದು ಕಾರ್ಯಕ್ರಮಕ್ಕೆ ಬೇಕಾದಷ್ಟನ್ನೇ ಕಲಿಯೋದು. ಒಂದು ಪ್ರಸಂಗದಲ್ಲಿ ಅವನಿಗೆ ಇಂಥದ್ದೊಂದು ವೇಷ, ಅವನಿಗೆ ಅದೇ ಮೂರು ತಾಳದ ಪದ್ಯಗಳನ್ನು ಅರ್ಥಗಳನ್ನು ಆಮೇಲೆ ನಾಟ್ಯಗಳನ್ನು ಕಲಿಸಿ ಅವನನ್ನು ರಂಗಸ್ಥಳಕ್ಕೆ ಗಳಿಸಿದರು.
ಆದ ಕಾರಣ ಅವ ಅಷ್ಟರಲ್ಲೇ ತಯಾರಿ ಆದ ಕೂಡಲೇ ಅವ ದೊಡ್ಡ ವೇಷಧಾರಿಯ ಭಾಗವತರ ಹಿಮ್ಮೇಳದವರ ಹಾಗೆ ಆಯ್ತದೆ. ಮತ್ತೆ ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಪ್ರಚಾರದಲ್ಲೇ ಹೋಗ್ತದೆ ಅಂತ. ಈಗ ನೀವು ಧರ್ಮಸ್ಥಳ ಮೇಳದಲ್ಲಿ ಮತ್ತೆ ಎಷ್ಟು ವರ್ಷಗಳ ಕಾಲ ಹೇಗಿದ್ರಿ? ಧರ್ಮಸ್ಥಳ ಮೇಳದಲ್ಲಿ 3 ವರ್ಷ, ಆಮೇಲೆ ಪುತ್ತೂರಿಗೆ ಬಂದ್ರಿ. ಪುತ್ತೂರು ಮೇಳ, ಪುತ್ತೂರಿನ ನಂತರ ಅರುವ, ಆಮೇಲೆ ಬಪ್ಪನಾಡು, ಕುಂಬಳ ಮೇಳದಲ್ಲಿ ತುಂಬ ವರ್ಷ ಇದ್ದೆ ದಾಸಪ್ರೇಗಳ, ಆಮೇಲೆ ಮನೋಹರ್ ಕುಮಾರ್ ಅವರ ಕದ್ರಿ ಮೇಳದಲ್ಲಿ 7-8 ವರ್ಷ ಇದ್ದರೆ, ಕರ್ನಾಟಕ ಮೇಳದಲ್ಲಿದ್ದೆ, ಬಪ್ಪನಾಡು ಮೇಳದಲ್ಲಿ, ಮಂಗಳದೇವಿ ಮೇಳದಲ್ಲಿ, ಈಗ ಸುಮಾರು 24-25 ವರ್ಷ ತಿರುಗಾಟ ಆಗಿದೆ. ಆಮೇಲೆ ಈಗ ಮೇಳ ಬಿಟ್ಟು ಸಾಧಾರಣ 19 ವರ್ಷ ಆಯಿತು. 15 ವರ್ಷ 2 ನೂರು ಮೇಳ ಇತ್ತು, ಆದರೆ ಮೇಳದ ಕಾಯಂ ಕಲಾವಿದನಾಗಿ ಇಲ್ಲದಿದ್ದರೂ ಹೆಚ್ಚಿನ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೆ. ಈಗ ಇಷ್ಟು ಮೇಳಗಳ ತಿರುಗಾಟ ನಂತರ ಬಿಡಲಿಕ್ಕೇನು ಕಾರಣ ನೀವು? ಕಾರಣ ಅಂತ ಹೇಳಿದರೆ ಮನೆಯಲ್ಲಿ ನಾನು ಕೃಷಿಗೆ ತುಂಬ ಮನಸ್ಸು ನನ್ನದು, ಮೇಳಕ್ಕೆ ಹೋಗ್ತಾ ಇರುವಾಗಲೂ ತುಂಬ ಚೆನ್ನಾಗಿ ಕೃಷಿ ಮಾಡ್ತಾ ಇದ್ದೆ. ಇಷ್ಟೆಲ್ಲ ಸಮಯ ಆಗುವ ತಂದೆಯವರಿಗೆ ಪ್ರಾಯ ಆಯಿತು, ತಂದೆ ತೀರ್ಕೊಂಡ್ರು, ಅಮ್ಮ ತೀರ್ಕೊಂಡ್ರು, 2-3 ಜನ ಮಕ್ಕಳಿದ್ದರು. ಅಷ್ಟು ಉತ್ತಮವಾಗಿ ಮಾಡಿದ ಕೃಷಿಯನ್ನು ಬೇಸಿಗೆಕಾಲದಲ್ಲಿ 6 ತಿಂಗಳು ಮೇಳಕ್ಕೆ ಅಂತ ಒಪ್ಪಿಕೊಂಡ ನಂತರ ಯಾವತ್ತೂ ಹೋಗಬೇಕು, ರಾತ್ರಿ ಹೋಗಲೇಬೇಕು, ಅಲ್ಲಿ ಕೈ ಕೊಡಬಾರ್ದು. ಕೈ ಕೊಟ್ಟರೆ ಅವರಿಗೆ ತುಂಬ ಕಷ್ಟ ಆಗ್ತದೆ, ಯಾವ ಕಾಲ ಇದ್ದರೂ ಸಿಗುವುದಿಲ್ಲ ಆ ಹೊತ್ತಿನಲ್ಲಿ, ಮೇಳದ ಹೊತ್ತಿನಲ್ಲಿ ಬೇಸಿಗೆಕಾಲದಲ್ಲಿ. ಈ ರಾತ್ರಿ ನಿದ್ದೆ ಬೀಡು ಹೊತ್ತು ಮತ್ತು ಹಗಲು ಮನೆಯಲ್ಲಿ ಕೃಷಿಯ ಕೆಲಸ ನೋಡಿ, ನಾನು ಬಿಡುವವರೆಗೂ ನಾನು ಒಬ್ಬನೇ ಮೊದಲೇಗಾರ ಇದ್ದದ್ದು ಮೇಳದಲ್ಲಿ. ರಾತ್ರಿಯಿಂದ ಬೆಳಿಗ್ಗೆ ನನಗೆ ಒಬ್ಬನೇ ಇದ್ದದ್ದು. ಈಗ 4 ಗಂಟೆ ಪ್ರೋಗ್ರಾಮ್ಗೂ 4 ಜನ ಮೊದಲೇಗಾರರಿದ್ದಾರೆ, 2 ಜನ ಭಾಗವತರುಗಳಿದ್ದಾರೆ. ಆವಾಗ ಹಾಗಲ್ಲ, 8-9 ಗಂಟೆಯಿಂದ ಪ್ರಾರಂಭ ಆದರೆ ಬೆಳಿಗ್ಗೆ ತನಕ ಒಬ್ಬನೇ ಇದ್ದದ್ದು. ಹಾಗೆ ರಾತ್ರಿ ಇಡೀ ನಿದ್ದೆ ಬಿಟ್ಟು ಮನೆಯಲ್ಲಿ ಒಂದು ಕೃಷಿಯ ಕೆಲಸ, ಮನೆಗೆ ಬರುವಾಗ ಏನೋಲ್ಲ, ಬೇರೆ ಎಲ್ಲ ತಾಪತ್ರಯಗಳೆಲ್ಲ, ಅದೆಲ್ಲ ಬೇಡ ಇನ್ನು ಸಾಕಿನ್ನು ಅಂತ ಹೇಳ್ಕೊಂಡು ಹಾಗೆ ಬಿಟ್ಟದ್ದು. ಮತ್ತೆ ಅದರ ನಂತರವೂ ಕೂಡ ನೀವು ಹವ್ಯಾಸಿಯಾಗಿ ಬೇಕಾದಷ್ಟು ಹೋಗಿದ್ದೀರಿ? ಹೌದು, ಹವ್ಯಾಸಿಯಾಗಿ ಕರೀತಲೇ ಇದ್ದಾರೆ, ಈಗಲೂ ಕರೀತಾ ಇದ್ದೆ, ಈಗಲೂ ಹೋಗ್ತಾ ಇದ್ದೆ. ಈಗ ನಿಮ್ಮ ಮನೆಯ ಬಗ್ಗೆ ಅಂದರೆ ನಿಮ್ಮ ಕುಟುಂಬದ ಬಗ್ಗೆ ಒಂದು ಹೇಳಿ. ಕುಟುಂಬ ಅಂದರೆ ನಮ್ಮ ಅಣ್ಣಂದಿರದ್ದೆಲ್ಲ ಹೇಳಿದೆ. ಹೌದು, ಈಗಿನ ಕುಟುಂಬದ ಬಗ್ಗೆ. ನನ್ನ ಕುಟುಂಬದ ಬಗ್ಗೆ ಅಂತ ಹೇಳೋದಾದರೆ ನನಗೆ 3 ಜನ ಮಕ್ಕಳು, 2 ಹುಡುಗಿಯರು 1 ಹುಡುಗ. ದೊಡ್ಡವಳು ವಿಭಾರಾಣಿ ಅಂತೇಳಿ, ಅವಳನ್ನು ಕೃಷ್ಣ ಪ್ರಕಾಶ್ ಉಳಿತಾಯಿ ಅಂತೇಳಿ ಅವನಿಗೆ ಕೊಟ್ಟದ್ದು. ಅವು ಕರ್ನಾಟಕ ಬ್ಯಾಂಕಲ್ಲಿ ಇಲ್ಲೇ ಇದ್ದಾರೆ, ಹೆಡ್ ಆಫೀಸಲ್ಲಿ ಇದ್ದಾರೆ, ಒಳ್ಳೆ ಯಕ್ಷಗಾನ ಹಿಮ್ಮೇಳವಾದಕ. ಇನ್ನು 2ನೇ ಮಗಳು ಸಣ್ಣವಳು, ಅವಳನ್ನು ಕೊಯಮುತ್ತರಿ ಕೊಟ್ಟದ್ದು, ಅವನು ಅಳಿಯನ್ನು ಒಳ್ಳೆ ಕೆಲಸದಲ್ಲಿದ್ದಾನೆ. ಮತ್ತು 1 ಹುಡುಗ, ಅವನಿಗೆ ಮನೆಯಲ್ಲಿದ್ದಾನೆ, ಅಂದರೆ ಪಿರಂಗಡಿಯಲ್ಲಿ ಒಂದು ಕಂಪ್ಯೂಟರ್ ಶಾಪ್ ಮಾಡಿಕೊಟ್ಟಿದೆ, ಕಂಪ್ಯೂಟರ್ ಹಾರ್ಡ್ವೇರ್ ಆಗಿದೆ, ಅದರಲ್ಲಿ ನೋಡಿಕೊಂಡು ಮನೆಯ ಕೆಲಸ ಎಲ್ಲ ನೋಡಿಕೊಂಡು ಇದ್ದಾರೆ. ಸ್ವಲ್ಪ ಸ್ವಲ್ಪ ಎಲ್ಲ ಮೊದಲೆಲ್ಲ ಬಾರಿಸ್ತಾನೆ. ಹೆಸರೆಂತ? ಗುರುಮೂರ್ತಿ ಅಂತ. ಹಾಗೆ ನಿಮ್ಮ ಕುಟುಂಬ ಒಳ್ಳೆಯದು. ಲಕ್ಷ್ಮೀ ಶಾಮಣ್ಣರೇ, ಮುಖ್ಯವಾಗಿ ನಿಮ್ಮ ಯಕ್ಷಗಾನ ಪಯಣದ ಬಗ್ಗೆ ಒಂದು ಸ್ಥೂಲವಾದಂಥ ಒಂದು ಚಿತ್ರಣವನ್ನು ನೀಡಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್. ನಮಸ್ಕಾರ.